ಎಲ್ರಿಗೂ ನಮಸ್ಕಾರ. ದೈಜಿ ವರ್ಲ್ಡ್ ವೀಕ್ಷಕರಿಗೆಲ್ಲ ಹಾಯ್ ಮಾತಾಡೋರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದಿ. ಕುಂದಾಪುರ ಕನ್ನಡ ಉಳಿಸಕ್ಕೆ, ಕುಂದಾಪುರ ಕನ್ನಡ ಬೆಳೆಸಕ್ಕೆ, ಹಾಗೆ ಕುಂದಾಪುರ ಕನ್ನಡದಲ್ಲಿ ಸಾಧನೆ ಮಾಡಿದವ್ರ ಪರಿಚಯ ನಿಮಗೆಲ್ಲರಿಗೂ ಮಾಡಿಸ್ಕೊಂಬ ಒಂದು ಉದ್ದೇಶದಂಗೆ ಈ ಕಾರ್ಯಕ್ರಮ ನಾವು ಮಾಡ್ತಾ ಇತ್ತು. ನಾವು ಯಾವುದೋ ಯಕ್ಷಗಾನಕ್ಕೆ ಹೋರೆ ಅಲ್ಲಿ ಪ್ರಸಂಗ ಒಳ್ಳೆ ಇರ್ಕ, ಪ್ರಸಂಗ ಒಳ್ಳೆ ಇದ್ರೆ ಭಾಗವತಿಕೆ ಒಳ್ಳೆ ಇರ್ಕ. ಪ್ರಸಂಗ ಮತ್ತು ಭಾಗವತಿಕೆ ಯಕ್ಷಗಾನದ ಒಂದು ಎರಡು ಕಣ್ಣಿದ್ದಂಗೆ. ಆ ಪ್ರಸಂಗ ಬರುವವರು ಮತ್ತು ಭಾಗವತಿಕೆ ಮಾಡುವವರು ಒಬ್ಬರು ಯಾರೇ, ಅಷ್ಟು ದೊಡ್ಡ ಸಾಧನೆ ಮಾಡೋರು ಯಾರಪ್ಪ ಕೇಂಬ್ರಿ? ಹೌದು, ನಮ್ಮ ಯಕ್ಷಗಾನದಲ್ಲಿ ಪ್ರಸಂಗ ಬರುವವರು, ಭಾಗವತಿಕೆ ಮಾಡೋದು ಅಲ್ಲದೆ ಮಕ್ಕಳಿಗೆ ಯಕ್ಷಗಾನ ಶಿಕ್ಷಣ ಕೊಡುವವರು, ಅವರು ತುಂಬ ಪ್ರಶಸ್ತಿ ಪಡ್ಕೊಂಡಿರು, ತುಂಬ ಸನ್ಮಾನ ಪಡ್ಕೊಂಡಿರು. ನಮ್ಮ ಯಕ್ಷಗಾನ ರಂಗದ ಪ್ರತಿಭೆ ಶ್ರೀ ಪ್ರಸಾದ್ ಕುಮಾರ್ ಮೊಗಬೆಟ್ಟು ನಮ್ಮೊಟ್ಟಿಗಿದ್ರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೆ. ನಮಸ್ಕಾರ ಸರ್. ಪ್ರಸಾದ್ ಕುಮಾರ್ ಮೊಗಬೆಟ್ಟು ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಅತಿಥಿ. ಅವರೊಟ್ಟಿಗೆ ನಾನು ಮಾತ್ರ ಮಾತಾಡೋದಲ್ಲ, ನೀವು ಸಹಿತ ಅವರೊಟ್ಟಿಗೆ ಮಾತಾಡ್ಲಿಕ್ಕೆ ನೀವು ಫೋನ್ ಮಾಡಿ ಈ ನಂಬರಿಗೆ 08204295570 ಈ ನಂಬರಿಗೆ ಫೋನ್ ಮಾಡಿ ನೀವು ಸಹಿತ ಅವರೊಟ್ಟಿಗೆ ಮಾತಾಡ್ಲಿಕ್ಕೆ. ಪ್ರಸಾದ್ರವರೇ, ಯಕ್ಷಗಾನದಲ್ಲಿ ನೀವು ತುಂಬ ಸಾಧನೆ ಮಾಡಿರಿ, ನಮ್ಮ ಎಲ್ಲರಿಗೂ ಗೊತ್ತಿತ್ತು. ಈ ಇಷ್ಟೆಲ್ಲ ಸಾಧನೆ ಮಾಡಿರಿ, ನಿಮ್ಮ ಈ ಬಾಲ್ಯ ಶಿಕ್ಷಣ ಮತ್ತು ತಂದೆ ತಾಯಿಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತು ಹೇಳಲಕ್ಕ? ಖಂಡಿತ ಸರ್. ನನ್ನ ಊರು ಬೇಳೂರು ಗ್ರಾಮದ ಮೊಗೆಬೆಟ್ಟು ಅಂತ. ಬೇಳೂರು ಮೊಗೆಬೆಟ್ಟ ಮೊಗೆಬೆಟ್ಟು. ನನ್ನ ಅಪ್ಪಯ್ಯ ಯಕ್ಷಗಾನ ಕಲಾವಿದರಾಗಿದ್ದರು. ಹೌದಾ? ಹೌದು. ಅಂದರೆ ಮಂದಾರ್ತಿ, ಮಾರಣಕಟ್ಟೆ, ರಂಜಿತ್ ಕಟ್ಟೆ ಮೊದಲಾದ ಮೇಳಗಳಲ್ಲಿ ವೇಷಧಾರಿಯಾಗಿ ಮತ್ತು ಭಾಗವತ ಆಗಿ ಕೆಲಸ ಮಾಡ್ತಾಯಿದ್ರು. ಮತ್ತು ನಮ್ಮ ಮನೆಯಲ್ಲಿ ಒಂದು ರೀತಿಯಲ್ಲಿ ಯಕ್ಷಗಾನದ ವಾತಾವರಣವೂ ಇತ್ತು ಸಣ್ಣದಿಂದ. ಹಾಗಾಗಿ ಯಕ್ಷಗಾನದ ಕಲೆ ಅನ್ನೋದು ನನಗೆ ಬಹಳ ಬೇಗ ಅಂಟ್ಕಂತ. ಮತ್ತೆ ಯಕ್ಷಗಾನ ಕಲೆ ಅಂತ ಹೇಳಿದ್ರೆ ಒಂದು ರೀತಿ ರಕ್ತ ಕಲೆ ಇದ್ದ ಹಾಗೆ. ಖಂಡಿತ ನನಗಿದ ರಕ್ತಗತವಾದ ಒಂದು ಕಲೆ, ಕಲೆ ಅಪ್ಪಯ್ಯನಿಂದ ನನಗೆ ಬಂತು. ಬಂತು. ನೀವು ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ಮಾಡ್ರಿ ಸಣ್ಣದ? 20ಗೆ ನೂಜಿ ಶಾಲೆ ಅಂತ ನಮ್ಮ ಮನೆ ಹತ್ರ ಇರುವಂತ ಒಂದು ಶಾಲೆ, ಅಲ್ಲಿ ಪ್ರಾಥಮಿಕ ಶಿಕ್ಷಣ ನಾನು. ನೀವು ಒಟ್ಟು ಎಷ್ಟು ಮಕ್ಕಳು? ನಾನು ಒಬ್ಬನೇ ಮಗ. ಒಬ್ಬನೇ ಮಗ? ಒಬ್ಬನೇ ಮಗ, ಒಂದು ತಾಯಿಗೆ ಒಬ್ಬನೇ ಮಗ. ಬೇಳೂರು ಹೈಸ್ಕೂಲ್ನಲ್ಲಿ ನನ್ನ ಪ್ರೌಢ ಶಿಕ್ಷಣ ಆಯಿತು. ಶಾಲೆಯಲ್ಲೂ ಕೂಡ ಒಳ್ಳೆ ರೀತಿ ಯಕ್ಷಗಾನದ ವಾತಾವರಣ ಸಿಕ್ತು. ಅಪ್ಪಕೋಯ್, ನಿಮಗೆ ಈ ಯಕ್ಷಗಾನದ ಆಸಕ್ತಿ ಮನೆಯಿಂದಲೇ ಬಂತು? ಮನೆಯಿಂದ. ಆದ್ದರಿಂದ ನಿಮಗೆ ರಕ್ತಗತಾಯಿ ಬಂತು ಅಂದರೆ ಖಂಡಿತ ಹೌದು. ಬಟ್ ನೀವು ಯಕ್ಷಗಾನ ರಂಗಕ್ಕೆ ಹೆಂಗೆ ಪ್ರವೇಶ ಮಾಡಿರಿ? ಅಂದರೆ ನಮ್ಮ ಮೊಗಬೆಟ್ಟಿನಲ್ಲಿ ಒಂದು ಚಿಕ್ಕಮ್ಮ ಹೈಗುಳಿ ಯಕ್ಷಗಾನ ಕಲಾ ಸಂಘ ಅಂದಳಿ ಒಂದು ಇದ್ದಿತ್ತು. ಅದ್ರ ಬಗ್ಗೆ ಮಾತಾಡು, ಒಂದು ಫೋನ್ ಇತ್ತು ಸರ್. ಹಲೋ, ಹಲೋ, ನಮಸ್ಕಾರ. ನಮಸ್ತೆ ಸರ್. ಯಾರು ಮಾತಾಡೋದು? ನಾನು ಅಜಿತ್ ಅಂತ, ಎರಕೋಣೆಯಿಂದ. ನಮಸ್ತೆ ಅಜಿತ್ರೆ, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೆ. ನಮಸ್ತೆ ಸರ್. ಪ್ರಸಾದ್ ಅವ್ರು ನಮ್ಮೊಟ್ಟಿಗಿದ್ರೆ ಕಾರ್ಯಕ್ರಮದಲ್ಲಿ, ನೀವು ಅವರೊಟ್ಟಿಗೆ ಮಾತಾಡ್ಲಕ್ಕೆ, ನಿಮ್ಮ ಮಾತವ್ರಿಗೆ ಎಂತ ಇದ್ರು? ಅಡ್ಡಿಲ್ಲ ಅಡ್ಡಿಲ್ಲ, ಮಾತಾಡಿ. ಮಗಬೇಟವ್ರಿ ಕೊಡ್ರಿ. ಮಾತಾಡಿ ಮಾತಾಡಿ. ನಮಸ್ತೆ ಮಗಬೇಟವ್ರ. ನಮಸ್ತೆ ನಮಸ್ತೆ. ಮತ್ತೆ ಕಾರ್ಯಕ್ರಮಕ್ಕೆ ಬಂದಿರಿ. ಹೌದು, ನಿಮ್ದು ಹೇಳಿ, ನಿಮ್ ಪ್ರಶ್ನೆ ಅಂತ ಇದ್ರು ಕೇಳಿ ಸರ್. ನಿಮ್ದು ಮತ್ತೆ ಯಕ್ಷಗಾನ ಪದ್ಯಗಿದ್ದೆಲ್ಲ ನಮ್ಗೆ ಬಹಳ ಖುಷಿ ಆಗ್ತದೆ. ಥ್ಯಾಂಕ್ಸ್ ಮಾರ್ರೆ. ನಾನು ಒಂದು ಹಾಲಾಡಿ ಮಾಡ್ದಲ್ಲ ಮೊದ್ಲು ಯಕ್ಷಗಾನದಲ್ಲೇ ಇದ್ದಿದ್ದು. ನೀವು ಯಕ್ಷಗಾನ ಕಲಾವಿದ್ರ? ಹೌದೌದು, ಮೊದ್ಲ ಇದ್ದಿದ್ದೆ, ಇವಾಗ ಹೋಟೆಲ್ ಫೀಲ್ಡ್ ಅಲ್ಲಿ ಇದ್ದೆ. ಕಲೆ ಬಿಡ್ಬೇಡಿ ಯಾವತ್ತು. ಮರೆಯುವುದಿಲ್ಲ. ಅದೇ ಅದೇ, ಅದನ್ನು ಕೂಡ ಇದ್ ಮಾಡ್ಕೊಂಡಿದ್ದು, ಇದನ್ನು ಸ್ವಲ್ಪ ಇದ್ ಮಾಡ್ತೀನಿ. ಹೌದಾ? ಹೌದೌದು. ಕಾಲ್ ಮಾಡೋದಕ್ಕೆ ತುಂಬಾ ಧನ್ಯವಾದ. ಓಕೆ ಓಕೆ ಸರ್, ಧನ್ಯವಾದ. ಪ್ರಾರಂಭದ ಬಗ್ಗೆ ಹೇಳ್ರಿ. ದೇವಸ್ಥಾನ ಅಲ್ಲಿ ಚಿಕ್ಕಮ್ಮ ಹೈಗುಳಿ ಯಕ್ಷಗಾನ ಕಲಾ ಸಂಘ ಅಂತ ಇತ್ತು, ಅದು ನಮ್ಮ ಅಪ್ಪನೇ ನಡೆಸ್ತಾ ಇದ್ರ ಆ ಸಂಘವನ್ನ. ಅಲ್ಲಿ ಹಳ್ಳಾಡಿ ಸುಬ್ರಾಹಿ ಮಲ್ಲರ್ ಅಂತ ನೀವು ಕೇಳಿಕ್ಕು ಸಾಕು, ಹೆಸರು ಕೇಳಿ. ಹೌದು ಹೌದು, ಬಹಳ ಒಳ್ಳೆಯ ಗುರುಗಳವರು. ಅವರೆಲ್ಲ ಅಲ್ಲಿ ಯಕ್ಷಗಾನ ಪಾಠ ಹೇಳಕ್ ಬರ್ತಾ ಇದ್ರು. ನನ್ನ ಅಪ್ಪಯ್ಯ ಅಲ್ಲಿ ಕರ್ಕೊಂಡು ಹೋದ್ರು ನನ್ನ. ಈ ಸಲ ಒಂದು ಮಕ್ಕಳ ಆಟ ಆಗ್ಬೇಕಂತ ಯೋಚನೆ ಮಾಡ್ರು. ಬಬ್ರುವಾಹನ ಕಾಳಗ ಪ್ರಸಂಗ, ನನಗಾಗ 11 ವರ್ಷ. ಬಬ್ರು ವಾಹನ ಕಾಳದ ಬಬ್ರು ವಾಹನ ಆಗಿ ನಂದು ಫಸ್ಟ್ ರಂಗ ಪ್ರವೇಶ. ಒಂದು ಖುಷಿ ವಿಷಯ ಅಂತ ಹೇಳಿದ್ರೆ, ಆ ಬಬ್ರು ವಾಹನ ಕಾಳಗದ ನನ್ನ ಪಾತ್ರ ಮೆಚ್ಚಿ ಆ ದಿವಸವೇ ನನಗೆ ಒಂದು ಸನ್ಮಾನ ಮಾಡಿದ್ರು. ಪ್ರಥಮ ರಂಗ ಪ್ರವೇಶದಲ್ಲ ಸನ್ಮಾನ. ಹೌದು ಹೌದು, ಅದು ಮರೆಯುವುದಕ್ಕೆ ಸಾಧ್ಯ ಇಲ್ಲ. ಖಂಡಿತ ಖಂಡಿತ. ಹೌದು, ಒಂದು 17 ಪದ್ಯದ ಒಂದು ವೇಷ ಆಗಿತ್ತು, ಅದೇ ನನ್ನ ಮೊದಲು ವೇಷ, ಮತ್ತೆ ಹಿಂತಿರುಗಿ ಕಂಡದ್ದೇ ಇಲ್ಲ. ಅದ್ರ ಮೇಲೆ ನೀವು ಅದಕ್ಕೆ ವಿಶೇಷ ಶಿಕ್ಷಣ ಎಲ್ಲರೂ ಪಡ್ಕೊಂಡ್ರೆ ಯಕ್ಷಗಾನದ ಬಗ್ಗೆ? ಯಕ್ಷಗಾನದಂದ್ರೆ ನಮ್ಮ ಅಪ್ಪನಿಂದ ಸ್ವಲ್ಪ ಶಿಕ್ಷಣ ಸಿಕ್ತಾರೆ, ಮತ್ತೆ ಹಳ್ಳಾಡಿ ಸುಬ್ರಹ್ಮಲ್ಯರಿಂದ. ಸರಿಯಾದಂತ ಶಿಕ್ಷಣ ನಂಗೆ ಸಿಕ್ಕದ್ದು ಉಡುಪಿ ಯಕ್ಷಗಾನ ಕೇಂದ್ರದಾಗೆ. ಯಕ್ಷಗಾನ ಕೇಂದ್ರ ಉಡುಪಿ? ಹೌದು, ತುಂಬಾ ಫೇಮಸ್. ಹೌದು, 1998 ಇಸ್ವಿಗೆ ನಾ ಸೇರದ್ದು ಉಡುಪಿ ಕೇಂದ್ರದಲ್ಲಿ.
ಅಲ್ಲಿ ನನ್ಗೆ ಒಳ್ಳೊಳ್ಳೆ ಗುರುಗಳು ಸಿಕ್ಕರು. ಈ ನೀಲಾವರ ಲಕ್ಷ್ಮೀನಾರಾಯಣ ರಾವ್, ಬನ್ನಂಜೆ ಸಂಜೀವ್ ಸೋಣರು, ಸತೀಶ್ ಕೆದ್ಲಾಯರು, ಗೋರ್ಪಾಡಿ ವಿಠಲ್ ಪಾಟೀಲ್ರು, ದೇವದಾಸ್ ರಾವ್, ಕೃಷ್ಣಮೂರ್ತಿ ಭಟ್, ಹೀಗೆ ಒಳ್ಳೊಳ್ಳೆ ಗುರುಗಳು ಸಿಕ್ಕರು. ಗುರುಗಳು ಸಿಕ್ಕರು. ನನಗೊಂದು ಸಾಂಪ್ರದಾಯಿಕ ಶಿಕ್ಷಣದ ಒಂದು ಶಿಸ್ತು ಅಲ್ಲಿ ನನಗೆ ಸಿಕ್ತು. ಅದರಿಂದ ನಿಮಗೆ ತುಂಬ ತುಂಬ ಅನುಕೂಲ ಅನುಕೂಲ ಆಯ್ತು. ಹೌದು, ಈ ಶಿಕ್ಷಣ ಒಂದು ಬೇಸಿಕ್ ಶಿಕ್ಷಣ ನಾವು ಪಡ್ಕೊಂಡ್ರೆ ನಮ್ಗೆ ಅದ್ರ ಆಳಕ್ಕೆ ಹೋಗಕ್ಕೆ ತುಂಬ ಒಳ್ಳೆ ಆಯ್ತು. ನಿಮ್ ಗುರುಗಳ ಹೆಸರುಗಳನ್ನೆಲ್ಲ ಹೇಳ್ರಿ. ಅದಾದ್ಮೇಲೆ ನೀವು ಪ್ರಸಂಗ ಬರೋಕೆ ಯಾವತ್ತು ಸ್ಟಾರ್ಟ್ ಮಾಡ್ರಿ? ಪ್ರಸಂಗ ಅಂತ ಹೇಳಿದ್ರೆ ನಮ್ಮ ಅಪ್ಪಯ್ಯ ಯಕ್ಷಗಾನ ಪ್ರಸಂಗ ಬರಿತಾ ಇದ್ರು. ಒಂದು 4-5 ಪ್ರಸಂಗ ಬರ್ದಿರವ್ರು. ಅವರೇ ಒಂದು ರೀತಿಯಲ್ಲಿ ನನಗೆ ಪ್ರಸಂಗ ಬರೋದು ಕಾರಣ ಅಂತ ಹೇಳ್ಬೋದು. ಮತ್ತೆ ಕಂದಾವರ ರಘುರಾಮ್ ಶೆಟ್ಟರು, ನೀವು ಕೇಂದ್ರಕ್ಕೂ ಸಾಕು, ಒಳ್ಳೆಯ ಪ್ರಸಂಗ ಕರ್ತಾರೆ ಅವರು. ಅವರು ಕೆಲವು ಪ್ರಸಂಗ ಎಲ್ಲ ಭಾಳ ನನಗೆ ಖುಷಿ ಕೊಡ್ತು. ಅಂದರೆ ಈ ಶ್ರೀದೇವ ಬನಶಂಕರಿ, ಚೆಲುವೆ ಚಿತ್ರಾವತಿ, ಈ ಪ್ರಸಂಗ ಎಲ್ಲ ಕಂಡು ನಾನು ಒಂದು ರೀತಿಯ ಪ್ರಸಂಗ ಕರ್ತಾರೆ ಹೇಗೆ ಅಂದೇಳಿ ಒಂದು ಆಲೋಚನೆ ನನಗೆ ಸಣ್ಗಿಪ್ಪತಿಗೆ ಬಂದದ್ದಿತ್ತು. ಮತ್ತೆ ಅವರೇ ಒಂದು ರೀತಿಯಲ್ಲಿ ಮಾನಸ ಗುರುಗಳ ರೀತಿ ಆಗಿಬಿಟ್ರು ನನಗೆ. ಅವರ ಪ್ರಸಂಗ ಪಟ್ಟಿಗಳನ್ನು ಓದುದು, ಮತ್ತೆ ಅವರ ಆಟ ಕಾಂಬುದು, ಹೀಗೆ. ಮತ್ತೆ ಉಡುಪಿ ಕೇಂದ್ರದಲ್ಲಿ ಒಂದು ಛಂದೋಬದ್ಧವಾದಂಥ ಶಿಕ್ಷಣ ನಂಗೆ ಸಿಕ್ಕಿದ್ರಿಂದ ಪ್ರಸಂಗ ಬರ್ಕೊಂಡು ಹೋಗ್ತಾಯಿತ್ತು. ಆಯ್ತು. ಈಗ ಯಕ್ಷಗಾನ ಪ್ರಸಂಗ ಬರುವತ್ತಿಗೆ ಫಸ್ಟ್ ಕತೆ ಬರೋದ, ಫಸ್ಟ್ ಪದ್ಯ ಬರೋದ, ಅದು ಈಗ ತುಂಬ ಜನರಿಗೆ ಗೊಂದಲ ಐತೆ. ಈಗ ನನಗೂ ಅದ್ರ ಬಗ್ಗೆ ಖಂಡಿತ ಗೊತ್ತಿಲ್ಲ. ಅದು ಹೇಗೆ ಫಸ್ಟ್ ಪದ್ಯ ಬರೀತ್ರಿಯಾ, ಫಸ್ಟ್ ಕತೆ ಬರೀತ್ರಿಯಾ? ಫಸ್ಟ್ ಕತೆಯನ್ನು ಸೆಟ್ ಮಾಡ್ಕೊಂಡು ಒಂದು ರಾತ್ರಿಗೆ ಒಂದು 35-40 ದೃಶ್ಯ ಬೇಕಾಗ್ತು. ದೃಶ್ಯಗಳು ದೃಶ್ಯ ಮಾಡ್ಕೊಂಡು ದೃಶ್ಯ ಮಾಡ್ಕೊಂಡು ಆದ್ಮೇಲೆ ಆ ದೃಶ್ಯಕ್ಕೆ ಸರಿಯಾಗಿ ಪದ್ಯ ನಾವು ಬರ್ಕಂತ ಹೋಗುದು. ಒಂದು 250-300 ಪದ್ಯಗಳು ಬೇಕಾಗುತ್ತೆ ಒಂದು ಯಕ್ಷಗಾನ ಪ್ರಸಂಗಕ್ಕೆ. ಎಲ್ಲ ಪದ್ಯಗಳು ರಂಗಸ್ಥಳದಲ್ಲಿ ಬಳಕೆ ಆಗ್ತಾಳೆ ಅಲ್ಲ, ಒಂದು 150-160 ಪದ್ಯಗಳು ಬಳಕೆ ಆಗ್ಬಹುದು. ಉಳಿದೆಲ್ಲ ಸೂಚಕ ಪದ್ಯಗಳು, ಅಂದ್ರೆ ಎಲ್ಲ ಕಡೆಯಲ್ಲೂ ಕವಿ ಇಪ್ಕಾತಿಲ್ಲ, ಅಂದ್ರೆ ಅವ ಬರೆದಂತ ಪದ್ಯಗಳೇ ಇರುವುದರಿಂದ ಅದನ್ನು ಕಂಡು ಕಲಾವಿದ್ರು ಅಭಿನಯ ಮಾಡ್ಕಂತ. ಮತ್ತೆ ಪದ್ಯ ಜೊತೆಯಲ್ಲಿ ಅರ್ಥ ಬರುವಂತ ಕ್ರಮ ಇಲ್ಲ. ಈ ನಿಮ್ಮ ನಾಟಕದಲ್ಲಿ ನೀವು ಡೈರೆಕ್ಷನ್ ಮಾಡ್ತೀರಿ, ನೀವೆಲ್ಲ ಅರ್ಥ ಡೈಲಾಗ್ಸ್ ಕೊಡ್ತೀರಿ ಸಿನಿಮಾದಲ್ಲಿ, ನಮ್ಮ ಯಕ್ಷಗಾನ ಡೈಲಾಗ್ಸ್ ಕೊಡುವಂತ ಪ್ರಶ್ನೆ ಅಂತ ಇಲ್ಲ. ಡೈಲಾಗ್ಸ್ ಇಲ್ಲ, ನಾವು ಪದ್ಯ ಮಾತ್ರ ಕೊಡುವುದು. ಪದ್ಯದಲ್ಲೇ ಕಲಾವಿದ್ರು ಅರ್ಥ ಮಾಡ್ಕೊಂಡು ಒಂದು ಪ್ರೆಸೆಂಟ್ ಮಾಡ್ಕಂಗೆ. ಒಂದು 250-300 ಪದ್ಯ ನಿಮ್ಗೊಂದು ಇದಕ್ಕೆ ಬರೀಕ್ ಅದನ್ನ, ಅಂದ್ರೆ ಆ ಪದ್ಯ ಹೇಳುವತ್ತಿಗೆ ಅದನ್ನ ಅರ್ಥವನ್ನ ಕಲಾವಿದ್ರೆ ಮಾಡ್ತಾರೆ. ಅವ್ರಿಗೆ ಟ್ರಯಲ್ ಅಂದೇಳಿ ಅಂತ ಮಾಡ್ತಾರೆ. ಟ್ರಯಲ್ ಬೇಕಾಗ್ತದೆ. ಈಗ ನಾವು ಟೆಂಟ್ ಮೇಳದಲ್ಲಿ ಆಡುವಂತ ಪ್ರಸಂಗ ಆಗಿರ್ಬಹುದು ಅಥವಾ ಬಯಲಾಟದಲ್ಲಿ ಮಾಡುವಂತ ಪ್ರಸಂಗ ಇರ್ಬಹುದು, ಒಂದು ರಿಹರ್ಸಲ್ ಅಂತ ಮಾಡ್ಕತ್ ನಾವು, ಇಲ್ದಿರ ರಗಳೆ ಆಗ್ತ. ಮತ್ತೆ ಪ್ರಸಂಗ ಬರೆದವ್ರು ಒಂದು ಇಡೀ ರಾತ್ರಿ ನಿದ್ದೆ ಮಾಡೋಕಿಲ್ಲ. ಅಲ್ಲಿ ವೇಷಧಾರಿ ಹೊಪ್ಪತ್ತಿಗೆ ಬಾಗಿಲ್ ಕಡಿನ ಹತ್ರ ಇರ್ಕಲ್ಲ, ಕೂಕೊಂಡು ಇರ್ಕಂಗೆ ಬೆಳಗರಿಗೂ ಎಲ್ಲರಿಗೂ ಹಸ್ತಲ್ಲ ಕತೆ. ಹಾಗೆ ಈಗ ನೀವು ಹೇಳ್ರಿ, ಒಂದು ಯಕ್ಷಗಾನ ಕತೆ ಬರೋದು, ಅದಕ್ಕೆ ಒಂದು 250-300 ಪದ್ಯ ಬರಿ, ನೀವು ಸುಮಾರು ನಂಗೆ ಗೊತ್ತಿದಂಗೆ ಒಂದು 25-26 ಯಕ್ಷಗಾನ ಬರ್ದಿರಿ. ಹೌದು ಹೌದು, ಒಂದು 26 ಪ್ರಸಂಗ ಆಯ್ತು. ಅಷ್ಟು ಪದ್ಯಗಳನ್ನು ಬರೀಕಲ್ಲ, ಅದು ಸಾಧ್ಯ ಆಗ್ತ ಅಂದ್ರೆ ಹೆಂಗ್ ಸಾಧ್ಯ? ಅಂದ್ರೆ ಸ್ವಲ್ಪ ಫಸ್ಟ್ ಬರುವತ್ತಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು 4-5 ಪ್ರಸಂಗ ಬರುವತ್ತಿಗೆ. ಮತ್ತೆ ಬರ್ಕಂತ ಹೋದ್ಮೇಲೆ ಒಂದು ಹಕ್ಕಿ ಅಂತಾರಲ್ಲ, ಹಾಗೆ ಸುಲಭ ಆಗುತ್ತೆ. ಮತ್ತೆ ಈ ಪದ್ಯ ಬರುವುದಂತ ಹೇಳ್ರೆ ಈ ಛಂದೋಬದ್ಧತೆ ಅಂತ ಇತ್ತು, ಅದಕ್ಕೆ ಛಂದಸ್ಸು ಬೇಕು. ಛಂದಸ್ ಕೆಲವು ಸಲ ಒಂದು ದಿವಸಕ್ಕೆ ಒಂದು ಪದ್ಯ ಬರುವುದು ಇರುತ್ತೆ ಒಳ್ಳೆ ರೀತಿಯಲ್ಲಿ ನಮ್ಗೆ ಮಂಡ್ಯ ಸಮಯ ಇದ್ರೆ, ಕೆಲವು ಸಲ 10 ಪದ್ಯ ಆಗುದಿರುತ್ತೆ. ಅಂದ್ರೆ ಈ ಕವಿತೆ ಹುಟ್ಟುವುದಂತಿರುತ್ತೆ. ನೀವೀಗ ಒಂದು 26 ಯಕ್ಷಗಾನ ಬರ್ದಿರಿ, ಅದ್ರಲ್ಲೂ ತುಂಬಾ ಫೇಮಸ್ ಆದೊಂದು ಕೆಲವು ಯಕ್ಷಗಾನದ ಹೆಸರು ಹೇಳಕ್ಕ, ಈ ಅಮರ ಅಮೃತ ಅಂತ, ಅಮೃತಗಳಿಗೆ, ಸಿಂಗಾರ ಪುಷ್ಪ, ಶೃಂಗಾರ ಕಾವ್ಯ, ದುರ್ಗಾಷ್ಟಮಿ, ನಕ್ಷತ್ರ ನಾಗಿಣಿ, ಮತ್ತೆ ಪ್ರಚಂಡ ಪಂಜುರ್ಲಿ ಅಂತ ಈ ಗೋಳಿಗಡಿ ಮೇಳದಲ್ಲಿ 100 ಪ್ರದರ್ಶನ ಕಂಡಿತ್ತು. ಇದೆಲ್ಲ 100 ಪ್ರದರ್ಶನ ಕಂಡಂತ ಪ್ರಸಂಗಗಳೇ. ಮತ್ತೆ ಜಲವಳ್ಳಿ ವಿದ್ಯಾಧರ ರಾವ್ ಅವರ ಒಂದು ಡೇರೆ ಮೇಳ ಶುರುವಾಯಿತು, ಅಲ್ಲಿ ಅಗ್ನಿವರ್ಷ ಅಂತ ಒಂದು ಪ್ರಸಂಗ ಕೊಟ್ಟೆ ನಾನು, ಅದು ಬಹಳ ಜನಪ್ರಿಯ ಆಯ್ತು. ಮತ್ತೆ ಮರು ವರ್ಷ ಪೂರ್ವ ಅರ್ಧಾಂಗಿ ಅಂತ ಅದೊಂದು ಪ್ರಸಂಗ ಕೊಟ್ಟೆ, ಅದು ಜನಪ್ರಿಯ ಆಯ್ತು. ಹೀಗೆ ಅಲ್ಲ, ತುಂಬಾ ಖುಷಿ ಆಗ್ತದೆ. 26 ಯಕ್ಷಗಾನ ಬರೆದ್ರಿ. ಭಾಗವತರ ನೀವು ಕಡೆಗೆ ಯಾವತ್ತು ಸ್ಟಾರ್ಟ್ ಮಾಡ್ರಿ? ಭಾಗವತ್ಗೆ ಅಂತ ಹೇಳಿದ್ರೆ ನಾನು ಕೇಂದ್ರದಲ್ಲಿ ಕಲಿತದ್ದೇ ಭಾಗವತ್ಗೆ, ಅಂದರೆ ಗೋರ್ಪಾಡಿ ವಿಠಲ್ ಪಾಟೀಲ್ರಂತ ಭಾಳ ಹಿರಿಯ ಭಾಗವತರವರು.
ಅವರ ಶಿಷ್ಯನಾಗಿ ಒಂದು 7 ವರ್ಷ ಅವರ ಜೊತೆಯಲ್ಲಿ ಒಂದು ಸಾಂಪ್ರದಾಯಿಕ ಭಾಗವತಿಗೆ ಕಲುವಂತ ಅವಕಾಶ ನನಗೆ ಸಿಕ್ತ. ಅದು ನನ್ನ ಪುಣ್ಯ ಅಂತ ಹೇಳ್ಬಹುದು. ಯಾಕೆಂದ್ರೆ ಗೋರ್ಪಾಡಿ ಅಂತ ಹಿರಿಯ ಭಾಗವತರು ಗುರುಗಳ ಸಿಕ್ಕುವುದೇ ಒಂದು ದೊಡ್ಡ ಯೋಗ ಒಬ್ಬ ಶಿಷ್ಯ. ಖಂಡಿತ ಖಂಡಿತ. ಆ ವರ್ಷ ನಾನು ಮತ್ತೆ ಜನಸಾಲ ರಾಘವೇಂದ್ರಾಚಾರ್ಯರು ಬಹಳ ಜನಪ್ರಿಯ ಭಾಗವತರು ಅವ್ರು ನಾವು ಒಟ್ಟಿಗೆ ಕಲ್ತವರು. ಹಾಗೆ ಅಲ್ದ ನೀವು ಯಕ್ಷಗಾನ ಭಾಗವತರ ಇದು ಮಾಡ್ರಿ, ಯಕ್ಷಗಾನ ಪ್ರಸಂಗವೂ ಬರ್ದ್ರಿ, ಅದೇ ಟೈಮಲ್ಲಿ ನೀವು ಮಕ್ಕಳಿಗೆ ಯಕ್ಷಗಾನ ಶಿಕ್ಷಣವೂ ಕೊಡ್ತಾ ಇದ್ರಿ ಅಂದ್ರೆ. ಅಲ್ದ ಹೌದು ಹೌದು. ಅಂದ್ರೆ ಉಡುಪಿ ಕೇಂದ್ರದಲ್ಲಿ 2 ವರ್ಷ ನಾನು ಕಲ್ತದ್ದು. ಕಲ್ತ್ರ ಮೇಲೆ ಈ ಡಾಕ್ಟರ್ ಕೋಟ ಶಿವರಾಮಕಾರ ಅಂತದ್ದು ಯಕ್ಷರಂಗ ಅಲ್ಲಿ ಒಂದು ಟೀಮ್ ಇತ್ತು. ಅದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟ ಅಲ್ಲಿ ಕಾರ್ಯಕ್ರಮ ಕೊಡುವಂತ ಒಂದು ಸಂಸ್ಥೆ. ಅಲ್ಲಿ ಕಲಾವಿದ್ನಾಗಿ ನನ್ನ ತಕೊಂಡ್ರು. ಮತ್ತು ಕಲಿತ ಕೇಂದ್ರದಲ್ಲೇ ಗುರುವಾಯಿ ಸೇವೆ ಸಲ್ಲಿಸುವಂಥ ಒಂದು ಯೋಗವು ನನಗೆ ಸಿಕ್ತು. ಒಂದು 17-18 ವರ್ಷ ಆ ಕೇಂದ್ರದಲ್ಲೇ ನಾನು ಗುರುವಾಯಿ ಕೆಲಸ ಮಾಡಿದೆ. ಹಾಗಾಗಿ ನನಗೆ ಕಲಿಸುವುದಕ್ಕೆ ಕಷ್ಟ ಅನಿಸ್ಲಿಲ್ಲ, ಹೊರಗಡೆ ಎಲ್ಲ ಕ್ಲಾಸ್ ಮಾಡ್ತಾ ಬಂದೆ. ಖಂಡಿತ ಖಂಡಿತ. ಮತ್ತೆ ನೀವೊಂದು ಗ್ರಂಥ ಬರ್ದಿರಿ ಯಕ್ಷಗಾನಕ್ಕೆ ಸಂಬಂಧಪಟ್ಟೆ ಅಂತ ನಾನು ಕೇಳಿದ್ದೆ. ಅದು ಯಾವ ಗ್ರಂಥ, ಅದು ಯಾವ್ದ್ರ ಬಗ್ಗೆ? ಅದು ಯಕ್ಷಗಾನ ಕಲೋಪಾಸಕರು ಅಂತ, ಬಡಗುತಿಟ್ಟಿನ ಸಮಗ್ರ ಕಲಾವಿದರ ಮಾಹಿತಿಯನ್ನು ಹೊಂದಿದಂತ ಒಂದು ಗ್ರಂಥ ಅದು. ಅದು ಯಕ್ಷಗಾನ ಬಯಲಾಟ ಅಕಾಡೆಮಿ ಪ್ರಕಟ ಮಾಡಿತ್ತು 2010. ಒಂದು ಕಾಲ್ ಇತ್ತು, ನಾವು ಮಾತಾಡಿ ಮತ್ತೆ ಮುಂದುವರಿಸುವ. ಹಲೋ ಹಲೋ, ನಮಸ್ಕಾರ. ಯಾರು ಮಾತಾಡೋದು ಸರ್? ಓ ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೆ. ಖುಷಿ ಆಯ್ತು ಸರ್. ಹಾ ಪ್ರಸಾದ್, ನಿಮ್ ಮಾತು ಕೇಂತ ಇದ್ರೆ ಮಾತಾಡಿ ಮಾತಾಡಿ. ಭಾಷೆ ಬಗ್ಗೆ ಮತ್ತೆ ಒಬ್ರಿಗೊಬ್ರಿಗೊಂದು ಪರಿಚಯ ಸಂಬಂಧ, ಮತ್ತೊಂದು ಈ ಕೊರೋನಾ ಲಾಕ್ಡೌನ್ ಟೈಮ್ ಮನಸ್ಸಿಗೆ ಇದೆಲ್ಲ ಖುಷಿ ಕೊಡ್ತದೆ. ನಮ್ಮ ಊರ್ ಮನೆಯರ ಊರ್ ಮನೆ ಭಾಷೆ ಖಂಡಿತ ಬದುಕು ಇದೆಲ್ಲ ಒಂದು ಮನೆ ಮಾತಾಡ್ಲಿಕ್ಕೆ ಸಿಗ್ತದೆ. ನಮ್ ಕುಂದಾಪುರ ಕನ್ನಡ ಬೆಳೆಸೋಕೆ ಉಳಿಸೋಕೆ ಅವರು ತುಂಬಾ ಒಂದು ಶ್ರಮ ಪಡ್ತಾ ಇದ್ರು. ಡೈಜಿ ವರ್ಲ್ಡ್ಗೆ ನಾವೆಲ್ಲ ಕುಂದಾಪುರ ಕನ್ನಡದವ್ರ ಪರವಾಗಿ ಒಂದ್ 5ನೇ ಹೇಳ್ತಾ ಇತ್ತು. ನಮ್ ಕುಂದಾಪುರ ಭಾಷೆಗೆ ಜಾಸ್ತಿ ಆ ಕೊಸು ಒಂದು ಸಣ್ಣ ಶಬ್ದದಾಗೆ ಅರ್ಥ ಮಸ್ತ. ಹೌದು ಖಂಡಿತ ಖಂಡಿತ ಖಂಡಿತ. ಪ್ರಸಾದ್ ಇದ್ರೆ ಯಕ್ಷಗಾನದ ಬಗ್ಗೆ ನಿಮ್ಗೆ ಏನಾದ್ರು ಮಾತಾಡೋಕಿದ್ರೆ ಮಾತಾಡಿ. ಹಲೋ ಹಲೋ, ಕಾಲ್ ಕಟ್ ಆಯ್ತು ಅನ್ಸುತ್ತೆ. ಕರೆ ಮಾಡೋದಕ್ಕೆ ಧನ್ಯವಾದ. ನಾವು ಮಾತಾಡ್ತಿತ್ತು ಶಿಕ್ಷಣ. ಹೌದು, ನೀವೀಗ ಅದು ಗ್ರಂಥ ಬರ್ದ್ರಿ ಅಂದ್ರೆ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ. ಯಕ್ಷ ಕಲೋಪಾಸಕರು ಅಂತ ಒಂದು ಗ್ರಂಥ, ಅದು ಬಡಗುತಿಟ್ಟಿನ ಎಲ್ಲ ಕಲಾವಿದರ ಮಾಹಿತಿಯನ್ನ ಒಂದು ಹೇಳುವಂತ ಒಂದು ಗ್ರಂಥ. ಅದು 1000+ ಜನರ ಆರ್ಟಿಕಲ್ ಬರುವಂತ ಒಂದು ಅವಕಾಶ ನಂಗೆ ಸಿಕ್ಕಿತ್ತು. ನನಗೆ ದೊಡ್ಡ ಒಂದು ಖುಷಿ ಅಂದ್ರೆ ಸರ್, ಆ ಒಂದು ಪುಸ್ತಕ ಮಾಡುವಂತ ಕಾಲದಲ್ಲಿ ಎಲ್ಲ ಕಲಾವಿದರ ಮನೆ ಮನೆಗೆ ಹೋಗಿ ಅವ್ರ ಕಷ್ಟ ಸುಖ ತಿಳುವಂತ ಒಂದು ಅವಕಾಶ ಸಿಕ್ತು ನನಗೆ. ಕೆಲವು ಕಲಾವಿದ್ರ ಕಷ್ಟ ಅಂತ ಹೇಳಿದ್ರೆ ತುಂಬಾ ತುಂಬಾ ಕಷ್ಟ. ರಂಗಸ್ಥಳದಲ್ಲಿ ಮಾತ್ರ ದೇವೇಂದ್ರನೋ ಕುಬೇರನೋ ದೊಡ್ಡ ದೊಡ್ಡ ವೇಷ, ಆದ್ರೆ ಚೌಕಿಯಲ್ಲಿ ಅವ್ರು ಬಹಳ ಕಷ್ಟದಲ್ಲಿದ್ದರು. ಅವ್ರ ಮನೆಯಲ್ಲಿ ನಾವು ಅವ್ರ ಬಗ್ಗೆ ಒಂದು ಆರ್ಟಿಕಲ್ ಮಾಡೋದಕ್ಕೆ ವಿಷಯ ತಗೊಳ್ಳುವಾಗ ಅವ್ರು ಎಷ್ಟು ತಮ್ಮ ಕಷ್ಟ ಹೇಳ್ಕೊಂಡ್ರೆ ಅಂದ್ರೆ ಇವತ್ತಿಗೂ ನನಗೆ ನೆನಪಾಗ್ತಾ ಇತ್ತು. ಪ್ರತಿಯೊಬ್ಬರ ಕಲಾವಿದರ ಜೀವ ಕಷ್ಟ ಕಷ್ಟ ಖಂಡಿತ, ಅದೊಂದು ನನಗೆ ಮರೆಯಲಾಗ. ಮತ್ತೆ ಯಕ್ಷಗಾನ ಕಲಾವಿದರಿಗಂದ್ರೆ ಒಂದ 4-5 ತಿಂಗಳು ಮಾತ್ರ ಯಕ್ಷಗಾನ ದುಡಿಮೆ, ಮತ್ತೆ ಉಳಿದ ಟೈಮ್ ಅಲ್ಲಿ ಅವ್ರು ಏನಾದ್ರು ಬೇರೆ ಮಾಡ್ಕೊಂಡ್ರು. ಹೌದು, ಕಲಾವಿದ ಬೇರೆ ಉದ್ಯೋಗ ಇಲ್ಲ, ಉದ್ಯೋಗ ಕೈ ಹೊತ್ತುದಿಲ್ಲ. ಹೌದು ಖಂಡಿತ ಖಂಡಿತ. ಮತ್ತೆ ನೀವು ಆಕಾಶವಾಣಿ ಮತ್ತು ದೂರದರ್ಶನ ಕಲಾವಿದರಾಯು? ಹೌದು. ಯಾವ ಇದು ನಮ್ಮ ಮಂಗಳೂರು ಆಕಾಶವಾಣಿ? ಅಂದ್ರೆ ನಾನು 16ನೇ ವರ್ಷದಿಂದಲೇ ಮಂಗಳೂರು ಆಕಾಶವಾಣಿಯಲ್ಲಿ ಕಾರ್ಯಕ್ರಮ ಕೊಡ್ತಾ ಬಂದೆ ಬಹಳ ಸಣ್ಣ ಏಜ್ನಿಂದಲೇ. ಒಂದು 40-50 ಯಕ್ಷಗಾನ ತಾಳಮದ್ಲೆ ಕಾರ್ಯಕ್ರಮ ಕೊಟ್ಟಿದ್ದೆ ನಾನು ಮಾಡಿರಿ. ಹೌದು. ಮತ್ತೆ ಬೆಂಗಳೂರು ದೂರದರ್ಶನದಾಗೆ ಗುರುರಾಜ್ ಮಾರ್ಪಳ್ಳಿ ಅಂತ ನಿಮ್ಗೆ ಗೊತ್ತಿರ್ಬೋದು, ರಂಗ ನಿರ್ದೇಶಕ. ಖಂಡಿತ. ಅವರ ನಿರ್ದೇಶನದಲ್ಲಿ ಒಂದು ತುಳು ನಾಟಕದಲ್ಲಿ ಒಂದು ಅಭಿನಯ ಮಾಡಿದ್ದೆ ನಾನು. ನಂಗೆ ತುಳು ಗೊತ್ತಿಲ್ಲ ಅಲ್ಲ, ಹಾಗೆ ಒಂದು ಬೆಂಗಳೂರು ದೂರದರ್ಶನದಲ್ಲಿ. ಮತ್ತೆ ನೀವು ನಂಗೆ ಗೊತ್ತಿದ್ದಂಗೆ ವಿಶೇಷ ಮಕ್ಕಳಿಗೆ ನಾನು ಇಲ್ಲಿ ಓದದ್ ನೆನಪಂದ್ರೆ ವಿಶೇಷ ಮಕ್ಕಳಿಗೆ ಯಕ್ಷಗಾನ ಶಿಕ್ಷಣ ಕೊಟ್ಟಿರಿ, ಅದ್ರ ಬಗ್ಗೆ ಸ್ವಲ್ಪ. ಅದು ಹಾಗೆ ನನ್ನ ಜೀವನದಲ್ಲಿ ಮರೆಯಲಾಗದಂತ ಒಂದು ನಾನು ಯಕ್ಷಗಾನ ಶಿಕ್ಷಣ ಅಂತ ಹೇಳ್ಬಹುದು.
ಎಂಪಾರು ಮೂರು ಬಗೆ ವಾಗ್ಜ್ಯೋತಿ ಮಕ್ಕಳ ವಿಶೇಷ ಮಕ್ಕಳ ಒಂದು ಸಂಸ್ಥೆ ಅದು. ಶ್ರವಣ ದೋಷ, ವಾಗ್ದೋಷ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿರುವಂಥದ್ದು. ಅಲ್ಲಿನ ಮಕ್ಕಳಿಗೆ ಯಕ್ಷಗಾನ ಶಿಕ್ಷಣ ಕೊಡುವಂಥ ಒಂದು ಅವಕಾಶ ಸಿಕ್ತು ನನಗೆ. ಸಾಧಾರಣ ಒಂದು ಎರಡು ತಿಂಗಳು ಪ್ರತಿನಿತ್ಯ ನಾನು ಹೋಗುದು ಅಲ್ಲಿಗೆ. ಈ ಬುದ್ಧಿಮಾಂದ್ಯ ಮಕ್ಕಳು ಅಂತ ಹೇಳಿದ್ರೆ ಅವ್ರ ಪರಿಸ್ಥಿತಿ ಆಲೋಚನೆ ಮಾಡಿ, ನಿಂತಲ್ಲಿ ನಿಲ್ಲುವುದಿಲ್ಲ, ಅರ್ಥ ಆಗುದಿಲ್ಲ. ಶ್ರವಣ ದೋಷ ಇರುವ ಮಕ್ಕಳಿಗೆ ನಾವೇನು ಹೇಳ್ತೇವೆ ಅವ್ರಿಗೆ ಗೊತ್ತಿಲ್ಲ. ಮಾತಾಡುವ ಮಕ್ಕಳಿಗೆ ಅವ್ರಿಗೆ ಅರ್ಥ ಆದ್ದು ನಮ್ಗೆ ಬಾಯಿ ಬಿಟ್ಟು ಹೇಳುಕಾತಿಲ್ಲ. ಬರೀ ಕಣ್ಣು ಸನ್ನೆ, ಬಾಯಿ ಸನ್ನೆ, ಕೈ ಸನ್ನೆ, ಇಷ್ಟು ಬಿಟ್ಟರೆ ಮತ್ತೆ ಅಂಥದ್ದು ಇಲ್ಲ ನಾವು ಹೇಳಿಕೊಡುವಂಥ. ಅದರಲ್ಲೇ ಅವ್ರಿಗೆ ಮನದಟ್ಟು ಮಾಡಿದೆ. ಒಂದೂವರೆ ತಿಂಗಳಾದ ಮೇಲೆ ಒಂದು ಎರಡು ಪ್ರದರ್ಶನವೂ ಆಯಿತು ಆ ಮಕ್ಕಳಿಂದ. ಒಂದು ಸಂತೋಷ ವಿಷಯ ಅಂತ ಹೇಳಿದ್ರೆ, ಒಂದೂವರೆ ತಿಂಗಳಾದ ಮೇಲೆ ಕೆಲವು ಮಕ್ಕಳಲ್ಲಿ ಒಂದು ಬೌದ್ಧಿಕವಾದ ಬೆಳವಣಿಗೆ ನಮ್ಮ ಕಾಮಕ ಆಯಿತು. ಅಂದರೆ ಈ ಯಕ್ಷಗಾನದಿಂದ ಒಂದು ಮನೋವಿಕಾಸ ಆಯ್ತು ಅವರಿಗೆ. ಇದು ನನಗೆ ಬಹಳ ಸಂತೋಷ ಕೊಡುವಂಥ. ಒಂದು ಕಾಲ್ ಇತ್ತು, ಅದು ಮಾತಾಡಿ. ಹಲೋ ಹಲೋ ಹಲೋ, ನಮಸ್ಕಾರ. ಯಾರು ಮಾತಾಡೋದು? ಮಾತಾಡಿ ಸರ್, ಮಾತಾಡಿ. ಪ್ರಸಾದ್ ಹತ್ರ ಅಂತ ಮಾತಾಡಿದ್ರೆ ಮಾತಾಡಿ. ಬಂದೋಬ್ರ ಭಾಷೆ ಶಬ್ದಕೋಶ ಒಂದು ಸಂಗ್ರಹ ಮಾಡುದ, ಮತ್ತೆ ಸಾಹಿತ್ಯ ರಚನೆ ಮಾಡ್ಲಿಕ್ಕೆ. ಹೌದು ಹೌದು ಸರ್. ನಮ್ಮಲ್ಲಿ ಕೆಲವರು ಕುಂದಾಪುರ ಭಾಷೆ ಬಗ್ಗೆ ಹೆಚ್ಚು ಕೆಲಸ ಮಾಡೋರು ಇದ್ದಾರೆ, ಮನೋ ಅಂದಾಡಿ. ಹೌದು ಹೌದು ಹೌದು. ಅವರಿಗೆ ಇನ್ನಷ್ಟು ಅವರು ಅವರು ನಮ್ಮ ಇವರಿದ್ರಲ್ಲ ಹಾಸ್ಯ ಹಾಸ್ಯ ಕಲಾವಿದ ಹಳ್ಳಾಡಿ ಅವರು, ಇವರು ಹಳ್ಳಾಡಿ ಜೇನ ಮೈಸೂರು ಆನಂದ್ ಅಲ್ಲ, ಇನ್ನೊಬ್ರು ಇದ್ರ ಭದ್ರಾವತಿ ಅವ್ರ ಹೆಸರೇನಿದೆ, ಬಹಳ ಪ್ರಸಿದ್ಧ ಹೆಸರು ಪ್ರಾಣೇಶ್, ಗಂಗಾವತಿ ಪ್ರಾಣೇಶ್. ಗಂಗಾವತಿ ಪ್ರಾಣೇಶ್ ಇವತ್ತು ವಿಶ್ವ ಪ್ರಸಿದ್ಧ. ಅದೇ ರೀತಿ ಮನೋ ಅಂದಾಡಿಯಲ್ಲಿಯೂ ಅಷ್ಟು ಸ್ಪಷ್ಟ ಉಂಟು. ಅಂತವ್ರಿಗೆ ನಾವು ಇನ್ನಷ್ಟು ಸಪೋರ್ಟ್ ಮಾಡಕ್ಕೆ ಕೆಳಮೆ ಆದ್ರೆ ನಮ್ಗೆ ನೈಜಿ ವರ್ಲ್ಡ್ ಅದಕ್ಕೊಂದು ಭೂಮಿಕೆ ಸಿಕ್ಕಿದ್ರೆ ನೈಜಿ ವರ್ಲ್ಡ್ ಇಂದ. ಖಂಡಿತ ಸರ್, ಖಂಡಿತ. ಕಾರ್ಯಕ್ರಮ ಮಾಡ್ತಿದಾರ, ಪುನಃ ನೆನಪು ಮಾಡ್ತಾ ಇದಾರೆ, ಭಾಷೆ ಮಾತಾಡದಂಗೆ ಬೆಳೀತದೆ. ಹೌದು ಸರ್, ಹೌದು ಹೌದು, ಖಂಡಿತ. ಮಾತಾಡಿ ಮಾತಾಡಿ ಬೆಳಿಬೇಕು ಭಾಷೆ. ಹೌದಾ, ಸೋಶಿಯಲ್ ಮೀಡಿಯಾ ತುಂಬಾ ಸೋಶಿಯಲ್ ಮೀಡಿಯಾದಿಂದ ತುಂಬಾ ಕೆಲಸ ಆಗ್ತಾ ಇದೆ. ಸಕಾರಾತ್ಮಕ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಅದ ಅದಕ್ಕೆ ಅದಕ್ಕೆ ನಮ್ಗೆ ಈಗ ಪುನಃ ಹೊಸ ಹೊಸ ಆಲೋಚನೆ ಬರ್ತಾ ಉಂಟು ಸರ್. ಹಾ ಹೇಳಿ ಸರ್, ಹೇಳಿ. ಹೌದು, ಈ ಕ್ರಿಯೇಟಿವಿಟಿ ಉಂಟಲ್ಲ, ಕ್ರಿಯೇಟಿವಿಟಿ ಮಾಡಿದಾಗ ನಮ್ಮ ಯುವ ಪೀಳಿಗೆ ಭಾಷೆ ಬಗ್ಗೆ ಪ್ರೀತಿ ಬೆಳೆಸ್ಕೊಳ್ಳಿಕ್ಕೆ, ಭಾಷೆಯನ್ನು ಮಾತಾಡ್ಲಿಕ್ಕೆ, ಕೆಲವರಿಗೆ ಭಾಷೆ ಅದೊಂದು ಸಸರ ಆಗಿದೆ. ಹೌದು ಸರ್, ಹೌದು. ಅದು ಇಂಗ್ಲಿಷ್, ಹಾ ಇಂಗ್ಲಿಷ್ ಮಾತಾಡಿದ್ರೆ ಅಥವಾ ಇನ್ನೇನೋ ಭಾಷೆ ಮಾತಾಡಿದ್ರೆ ಅದು ಒಳ್ಳೇದಾರೆ. ಕುಂದಾಪುರ ಭಾಷೆ ಅಂದ್ರೆ ಅದೇ ಹಳ್ಳಿಯರ ಕಲಿಯಿದ್ದರ ಅನಕ್ಷರಸ್ಥರ ಮಾತಾಡೋದನ್ನ ಹೇಳ್ತೀರ, ಅದಲ್ಲ. ವಿದ್ಯಾವಂತರು ಒಳ್ಳೆಯ ಮಟ್ಟದಲ್ಲಿದ್ದವರು, ದೊಡ್ಡ ಮಟ್ಟದಲ್ಲಿದ್ದವರು ಮಾತಾಡ್ಲಿಕ್ಕೆ ಖಂಡಿತ ಎಲ್ಲ ಅದ್ರ ಬಗ್ಗೆ ತುಂಬಾ ಜನ ಪ್ರಯತ್ನ ಪಡ್ತಾ ಇದ್ರು. ಒಂದು ಅಕಾಡೆಮಿ ಐಕ್ ಕುಂದಾಪುರ ಕನ್ನಡ ಇದ್ರ ಬಗ್ಗೆ ಏಕಣಿ ಈಗ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಆಚರಣೆ ಮಾಡಕ್ ಶುರು ಮಾಡಿ ಈಗ ಇಡೀ ಪ್ರಪಂಚದಲ್ಲೂ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಆಚರಣೆ ಮಾಡ್ತಾ ಇದ್ರು. ಒಳ್ಳೆ ಬೆಳವಣಿಗೆ ಆಯ್ತು. ಸೊ ಇನ್ನೊಂದ್ ಎರಡ್ ಮೂರು ವರ್ಷದಲ್ಲಿ ನಿಮ್ದೆಲ್ಲ ಚಿಂತನೆಗಳು ಕಾರ್ಯರೂಪಕ್ಕೆ ಬರ್ತಾನೆ ನಂಗೆ ಅನ್ಸುತ್ತೆ. ಧನ್ಯವಾದ ಸರ್, ನಿಮ್ಮ ಭಾಷೆ ಬಗ್ಗೆ ಪ್ರೀತಿಗೆ ಬಹಳ ಮೆಚ್ಚುಗೆ ಇತ್ತು. ಅವರಿಗೆ ಭಾಷಾಭಿಮಾನ ತುಂಬಾ ಒಳ್ಳೆ ರೀತಿಯಲ್ಲಿ ಮಾತಾಡ್ರೆ. ಈಗ ನಾವು ನಿಮ್ಮ ವಿಷಯಕ್ಕೆ ಒಪ್ಪಿದ್ರೆ ಮಕ್ಕಳಿಗೆಲ್ಲ ವಿಶೇಷ ಶಕ್ತಿ ಬಂತಂದ್ರೆ, ವಿಶೇಷ ಚೇತನ ಮಕ್ಕಳಿಗೆ ಈ ಯಕ್ಷಗಾನ ಕಲಿಕೆಯಿಂದ ಒಳ್ಳೆ ರೀತಿಯಲ್ಲಿ ಅವರು ಬೌದ್ಧಿಕ ಮಟ್ಟ ಸುಧಾರಣೆ ಆಯಿತು. ಇದು ನನಗೆ ಬಹಳ ಮರೆಯಲಾಗದಂತ ಒಂದು ವಿಷಯ, ಯಾಕಂದ್ರೆ ನನ್ನ ಯಕ್ಷಗಾನದ ಈ ಶಿಕ್ಷಣ ಕೊಡುವಂತ ಒಂದು ವಿಷಯದಲ್ಲಿ ಇದು ನನಗೆ ಮರೆಯೋಕ್ಕಾಗುವುದಿಲ್ಲ. ಈಗ ನಿಮ್ಗೆ ಆ ಮಕ್ಕಳಿಗೆ ನೀವು ಶಿಕ್ಷಣ ಕೊಡಬೇಕು, ನೀವಿನ್ನು ಯಾರಿಗೂ ಕೊಡಬಹುದು. ಆ ರೀತಿ ಭಾವನೆ ಬಂತು ಅಂದ್ರೆ ಅಂಗಾಂಗ ಸರಿ ಇದ್ದರೆ ಕೆಲವು ಸಲ ನಾವು ಹೇಳಿಕೊಟ್ರು ಮಂಡಿ ಹೊತ್ತಿಲ್ಲ. ಹೌದು, ಈ ಎಂಥದ್ದು ಇಲ್ಲದಂತ ಮಕ್ಕಳು ಅದನ್ನ ಗ್ರಹಿಸಿ ಮಾಡ್ತಾರಲ್ಲ, ಅದು ಮಾತ್ರ ನಿಜವಾಗಿ ಒಂದು ಮೆಚ್ಚುವಂತದ್ದು. ಹಲೋ ನಮಸ್ಕಾರ. ಹಲೋ ನಮಸ್ಕಾರ. ಹಲೋ ನಮಸ್ಕಾರ. ಯಾರು ಮಾತಾಡೋದು? ಅಲ್ವೇನ್ರಿ, ನಾನು ಉದಯ್ ಕುಮಾರ್ ಮಾತಾಡೋದು. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ.
ನಿಮ್ಮನೆಯಲ್ಲಿ ಕಂಡು ಬಹಳ ಖುಷಿ ಆಯ್ತು. ನನ್ಗೆ ಕನೆಕ್ಟಿವಿಟಿ ಡಿಸ್ಕನೆಕ್ಟ್ ಆಗಿದೆ, ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿ. ಹೌದಾ ಸರ್? ಒಂದಾಗೆ ನಿನ್ನೆ ತಾನೆ ಹುಟ್ಟು ಹಬ್ಬ ಆಚರಿಸಿಕೊಂಡಿದ್ದೀರಿ, ನಿಮಗೆ ಮತ್ತೊಮ್ಮೆ ಹುಟ್ಟು ಹಬ್ಬದ ಶುಭಾಶಯಗಳು ಅಲ್ವಿನ ಅವರೇ. ಧನ್ಯವಾದಗಳು ಸರ್, ಧನ್ಯವಾದ. ಹಾಗೆ ನಿಮ್ಮ ಅತಿಥಿಗಳ ಪರಿಚಯ ಇಲ್ಲ, ಅವರಿಗೂ ನನ್ನ ವಂದನೆಗಳು. ಪ್ರಸಾದ್ ಕುಮಾರ್ ಮೊಗೆಬೆಟ್ಟು, ಖ್ಯಾತ ಯಕ್ಷಗಾನ ಭಾಗವತರು, ಪ್ರಸಂಗಕರ್ತರು. ನಂದು ಎರಡು, ನಾನು ಯಕ್ಷಗಾನದಲ್ಲಿ ಅಷ್ಟೇನು ಎಕ್ಸ್ಪರ್ಟ್ ಅಲ್ಲ, ಅದು ನನ್ಗೆ ಎರಡು ಅವರ ಹತ್ರ ಒಂದು ಕ್ವಶನ್ ಕೇಳಲಿಕ್ಕೆ ಇದೆ. ಖಂಡಿತ ಕೇಳಿ ಸರ್. ಕೇಳಿ ಸರ್, ಕೇಳಿ. ಒಂದಂದ್ರೆ ನಮ್ಮ ಹಾಸ್ಯಗಾರರು ಹಾಸ್ಯ ಬೇಕು ಯಕ್ಷಗಾನದಲ್ಲಿ, ಕೆಲವೊಮ್ಮೆ ಚೌಕಟ್ಟಿನಿಂದ ಹೊರಗೆ ಬಂದವರು ಮಾತಾಡ್ತಾರೆ, ಅದು ಎಷ್ಟರವರೆಗೆ ಸರಿ ಅಂತ ಹೇಳಿ. ಅದು ನಿಜವಾಗಿ ಸರಿಯಲ್ಲ ಸರ್. ಕ್ವಶನ್, ಈ ನಮ್ಮ ಮುಖ್ಯ ಪಾತ್ರಧಾರಿ ಇರುವಾಗಾದ್ರೆ ಅವನ ಸೇವಕರು ಅಥವಾ ಮಂತ್ರಿಗಳು ಆಸನವನ್ನು ಸ್ಟೇಜ್ ಅಲ್ಲಿ ಆದ್ರೂ ಆಸನದಲ್ಲಿ ಕೂತ್ಕೊಳ್ಳೋದು ಎಷ್ಟು ಸಮಂಜಸ ಅಂದ್ರೆ, ಇದು ನನ್ನ ಒಂದು ವಿಚಾರ ಅಷ್ಟೇ, ನನ್ಗೇನು ಅದ್ರ ಬಗ್ಗೆ ಇದು ಮಾಡ್ಲಿಕ್ಕಿಲ್ಲ. ನಿಮ್ಮ ಎರಡು ಇದಕ್ಕೆ ಅವರಿಗೆ ಉತ್ತರ ಕೊಡ್ತಾರೆ ಸರ್. ಹೇಳಿ, ಒಳ್ಳೆ ರೀತಿಯಲ್ಲಿ ಪ್ರಶ್ನೆ ಕೇಳಿರಿ ಸರ್. ಹಾಸ್ಯ ಅಂತ ಹೇಳಿದ್ರೆ ಹಾಸ್ಯವಾಗಿ ಇರ್ಬೇಕು, ಬಿಟ್ರೆ ವಿದೂಷಕ ವಿದೂಷಕನ ಇರ್ಬಿಟ್ರೆ ಅರಸಾಪ್ಕಾಗ. ಈಗಿನ ಪರಿಸ್ಥಿತಿ, ಕೆಲವು ಹಾಸ್ಯಗಾರರು ತುಂಬಾ ಲೋಕಾಭಿರಾಮವಾಗಿ ನಮ್ಮ ಯಕ್ಷಗಾನ ಚೌಕಟ್ಟಿನಿಂದ ಹೊರಗೆ ಬಂದು ಹಾಸ್ಯ ಮಾಡ್ತಾರೆ. ಅದು ನಿಜವಾಗಿ ಸಭಿಕರಿಗೆ ನಗಲಿಕ್ಕೆ ಒಳ್ಳೇದಾಗುತ್ತೆ, ಯಕ್ಷಗಾನಕ್ಕೆ ಅದು ಒಂದು ಅಪಮಾನ ಅಂತ ಅನಿಸ್ತೇನೆ ನಾನು. ಖಂಡಿತ ಹೌದು, ಖಂಡಿತ ಹೌದು. ಈಗ ಕೆಲವು ಈ ದ್ವಂದ್ವ ಅರ್ಥಗಳೆಲ್ಲ ಹೇಳುವಂತ ಹಾಸ್ಯಗಳೆಲ್ಲ ಬಂದಿದೆ ಈಗ. ಆದ್ರೆ ಕುಟುಂಬ ಸಮೇತ ನೋಡುವಂತ ಹಾಸ್ಯಗಳು ಕಡಿಮೆ ಆಗ್ತಾ ಇದೆ. ಕೆಲವೇ ಕೆಲವು ಮಂದಿ ಹಾಸ್ಯಗಾರರು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ರು. ಅಂದ್ರೆ ಜನರನ್ನು ಬೇಕಾಬಿಟ್ಟು ಹೇಗಾದ್ರೂ ನಗಿಸ್ಬೇಕೆನ್ನೋ ಉದ್ದೇಶ ಇಟ್ಕೊಂಡ್ರೆ ಬಹಳ ಕಷ್ಟ ಆಗ್ತದೆ. ಹಾಗೆ ಇರಬಾರ್ದು. ಒಂದು ನಮಗೆ ಚೌಕಟ್ಟು, ಇದೊಂದು ಒಳ್ಳೆ ಪ್ರಾಮುಖ್ಯವಾದ ನಮ್ಮ ಒಂದು ಕಲಾ ವಿಭಾಗ ಯಕ್ಷಗಾನ ಎಂಬುದು. ಅದರ ಶುದ್ಧತೆಯನ್ನು, ಅದರ ಒಂದು ನೈಜತೆಯನ್ನು ಕಾಪಾಡಿಕೊಂಡು ಬರ್ಬೇಕಲ್ಲ ನಾವು. ಹೌದು ಹೌದು ಹೌದು, ನಿಮ್ ಚಿಂತನೆ ಸರಿ ಸರ್, ನಿಮ್ ಚಿಂತನೆ ಸರಿ. ಅದು ಸರಿಯಲ್ಲ ಈ ಯಕ್ಷಗಾನದಲ್ಲಿ. ನನ್ನ ವಿಚಾರ ಪ್ರಕಾರ ಈಗ ಅಲ್ಲಿ ರಾಜ ಅಲ್ಲಿ ಸಭೆಯಲ್ಲಿ ಇರಬೇಕಾದ್ರೆ ಅವನ ಮಂತ್ರಿ ಅಥವಾ ಅವರ ಸೇವಕರು ಅವನು ಕುಣಿತಿರ್ಬೇಕಾದ್ರೆ ಅದು ಆಸನದಲ್ಲಿ ಕೂತ್ಕೊಳ್ಳೋದು ಅದಕ್ಕೆ ಅಷ್ಟು ನನಗೆ ಸರಿ ಅಂತ ಕಾಣಿಸುದಿಲ್ಲ. ಅದು ಶುದ್ಧ ತಪ್ಪು. ಯಕ್ಷಗಾನದ ರಂಗಕ್ಕೆ ಒಂದು ಮರ್ಯಾದೆ ಇತ್ತಲ್ಲ. ಹೆಚ್ಚಿನ ಅಲ್ಲಿ ಚೇರ್ ಖಾಲಿ ಆದ ಕೂಡಲೇ ರಾಜಕ್ಕಿರ್ತಾನೆ, ಇಂದ್ರನೇ ಸಭೆಯಲ್ಲಿ ಇದ್ರು ಅವನ ಮಂತ್ರಿಗಳು ಹೋಗಿ ಕೂತ್ಕೊಂಡು ಅಲ್ಲಿ ಮಾತಾಡ್ತಾರೆ, ಅದು ಸರಿಯಲ್ಲ ಅಂತ ಅನಿಸ್ತದೆ. ಹೌದು ಹೌದು ಹೌದು. ನೀವು ತುಂಬಾ ಯಕ್ಷಗಾನದ ಬಗ್ಗೆ ತುಂಬಾ ಇದಕ್ಕೆ ವಿಮರ್ಶೆ ಮಾಡ್ತೀರಾ, ಸೂಕ್ಷ್ಮವಾಗಿ ಕಂಡಿರಿ, ತುಂಬಾ ಖುಷಿ ಆಯ್ತು ಸರ್. ಅನ್ಫಾರ್ಚುನೇಟ್ಲಿ ಮೈ ಆಡಿಯೋ ಇಸ್ ನಾಟ್ ವರ್ಕಿಂಗ್ ಟುಡೇ, ದಟ್ಸ್ ದ ಪ್ರಾಬ್ಲಮ್. ಹೌದು ಸರ್. ಥ್ಯಾಂಕ್ಸ್, ಆಲ್ ದಿ ಬೆಸ್ಟ್ ಅಲ್ವಿ. ಆಯ್ತು ಸರ್, ತುಂಬಾ ಖುಷಿ ಆಯ್ತು ಕಾಲ್ ಮಾಡೋದಕ್ಕೆ, ತುಂಬಾ ಖುಷಿ ಆಯ್ತು. ಉದಯ್ ಕುಮಾರ್ ಅವರು ವಿಜಯ ಬ್ಯಾಂಕ್ನ ಜನರಲ್ ಮ್ಯಾನೇಜರ್, ಜನರಲ್ ಮ್ಯಾನೇಜರ್ ಆಗಿ ಒಂದು ಕೆಲವೇ ವರ್ಷದಿಂದ ನಿವೃತ್ತ. ಯಕ್ಷಗಾನ ರಂಗಭೂಮಿ ಅವರು ರೆಡ್ ಕ್ರಾಸ್ ಸೊಸೈಟಿಯಲ್ಲಿ ರಕ್ತದ ಅದ್ರ ಬಗ್ಗೆ ಎಲ್ಲ ತುಂಬ ಸಮಾಜ ಸೇವೆ ಮಾಡ್ತಾರೆ. ಹೌದು ಹೌದು, ಬ್ರಹ್ಮವರ್ಧವ್ರು. ನಾವೀಗ ಮಾತಾಡ್ತಾ ಇತ್ತು ಯಕ್ಷಗಾನದ ಬಗ್ಗೆ. ನೀವು ಯಕ್ಷಗಾನ ಹೊರತುಪಡಿಸಿ ಕೆಲವು ಭಕ್ತಿಗೀತೆಗೆ ಸಹಿತ ಕ್ಯಾಸೆಟ್ಗಳಿಗೂ ಸಾಹಿತ್ಯ ಬರೆದದ್ದು ನಾನು ಹೆಸರು ಓದಿದ್ದು ನೆನಪು. ಹೌದು ಹೌದು. ಯಾವುದು? ಈ ಕೋಟ ಅಮೃತೇಶ್ವರಿ ದೇವಿ ಬಗ್ಗೆ ಬರೆದಂತ ಒಂದು ಅಮೃತ ಗಾನ ಅಮೃತ ಅಂತ, ಅದು ವಿ ಸಿ ಡಿ ಕೃಷ್ಣ ಸಾಸ್ತಾನ, ಒಳ್ಳೆ ಗಾಯಕ, ಒಳ್ಳೆ ಗಾಯಕ ಅವರ ಒಂದು ಸಾರಥ್ಯದಲ್ಲಿ ಆದಂತ ಒಂದು ವಿ ಸಿ ಡಿ ಗುಚ್ಛ, ಒಂದು 7-8 ಭಕ್ತಿಗೀತೆ ಬರೆದಿದೆ. ಮತ್ತೆ ಮಾಬುಕಳ ಉದ್ಭವ ಗಣಪತಿ, ಉದ್ಭವ ಗಣಪತಿ ಅದ್ರ ಬಗ್ಗೆ, ಗಣಪತಿ ಬಗ್ಗೆ ಅದ್ರ ಬಗ್ಗೆ ಒಂದು ಕ್ಯಾಸೆಟ್ ಆಗಿದೆ. ಒಂದು ಫೋನ್ ಇತ್ತು. ಹಲೋ, ನಮಸ್ಕಾರ. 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 ಯಾರು ಮಾತಾಡೋದು? ನಾನು ಬೆಂಗಳೂರಿಂದ ಶ್ರೀನಗರ್ ಶೇಖರ್ ಶೆಟ್ಟಿ ಅಂತ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೆ. ಹೌದಾ? ತುಂಬಾ ಥ್ಯಾಂಕ್ಸ್. ಪ್ರಸಾದ್ ರ ನಿಮ್ಮ ಮಾತು ಕೇಳ್ತಾ ಇದ್ರು. ಮಾತಾಡಿ ಮಾತಾಡಿ. ಸರ್ ಮಾತಾಡಿ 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 ಸರ್. ಭಾವತ್ರ ನಮಸ್ತೆ. ನಮಸ್ತೆ ನಮಸ್ತೆ ಸರ್. ನಾನು ಶ್ರೀನಗರ್ ಶೇಖರ್ ಶೆಟ್ಟಿ ಅಂತ ಹೇಳಿ. ಹಾ ಹಾ ಹಾ, ಬೆಂಗಳೂರಿಂದ ಮಾತಾಡೋದು. ಹೌದಾ? ಹೌದು. ಮತ್ತೆ ನಿಮ್ದು ಒಂದು ಭಾಗವತ್ಗೀತೆ ಎಲ್ಲ ನಂಗೆ ತುಂಬಾ ಇಷ್ಟ ಆಯ್ತು, ನಾನು ಯೂಟ್ಯೂಬ್ ಅಲ್ಲಿ ಕಾಣ್ತಾ ಇರ್ತಿಲ್ಲ. ಹೌದಾ? ಖುಷಿ ಆಯ್ತು ನನ್ಗೆ, ಯಾಕಂದ್ರೆ ನಮ್ದು ಯಕ್ಷಗಾನ ಬೆಳೆಸುವುದರಲ್ಲಿ ನೀವು ಮಾಡ್ತಾ ಇರೋದು ದೊಡ್ಡ ಪಾತ್ರ. ಅದೇ, ನಿಮ್ಮಂತ ಹಿರಿಯರು ಆಶೀರ್ವಾದ ಮಾಡ್ರಷ್ಟು ಸಾಕು ನಮ್ಗೆ. ಹೌದೌದು. ನಾನು ಒಂದ್ 3 ಪ್ರಸಂಗ ಬರ್ತಿದ್ದೆ. ಹೌದಾ? ನಾನು ಹಿರಿಯರ ಕನ್ನಡಕ್ಕೆ ವಿಜಯ ವಸಂತಿ ಅಂತ ಒಂದು ಪ್ರಸಂಗ ಬರ್ತಿದ್ದೆ. ಹೌದೌದು. ಅದು ಒಂದು 100 ಪ್ರದರ್ಶನ ಆಯ್ತು. ಆಮೇಲೆ ಸಾಲಿಗ್ರಾಮ ಮೇಳಕ್ಕೆ ಧ್ರುವ ಸಾರಿಕೆ ಅಂತ ಬರ್ತಿದ್ದೆ. ಓ, ಧ್ರುವ ಸಾರಿಕೆ ನಿಮ್ದೇ ಅಲ್ಲ? ಅದು ತುಂಬಾ ಶೋ ಆಯ್ತಲ್ಲ ಸರ್. ಹೌದು ಹೌದು ಹೌದೌದು. ಆಮೇಲೆ ಪುನಃ ಹಿರಿಯಡ್ಗಕ್ಕೆ ಸಮರ ಮೇದಿನಿ ಅಂತ ಒಂದ್ ಬರ್ದೆ. ಈಗ ಮತ್ತೊಂದು ಭರತ ವರ್ಷಿಣಿ ಅಂತ ರೆಡಿ ಮಾಡಿಸಿ ಬರೀತಾ. ಒಂದು ಕಲಾವಿದ್ರನ್ನ ಮಾತಾಡಿಸಿ ತುಂಬಾ ಖುಷಿ ಆಯ್ತು ಸರ್. ಹೌದೌದು. ನನ್ಗೆ ನಿಮ್ಮ
ಯಾಕಂದ್ರೆ ಕಾಂಟ್ಯಾಕ್ಟ್ ಸಿಕ್ಕಿಲ್ಲ, ನಿಮ್ ನಂಬರ್ ಇರ್ಲಿಲ್ಲ, ನಾ ಇಪ್ಪ ಬೆಂಗಳೂರಿಗೆ. ಹೌದಾ ಸರ್? ನಿಮ್ದು ಯೂಟ್ಯೂಬ್ ಅಲ್ಲೆಲ್ಲ ನಾ ಎಲ್ಲರ ಭಾಗವತಿನೂ ಇದ್ ಮಾಡ್ತಾ ಇದ್ದೆ, ಜಂಗಸಲ್ಲಿ ಅವ್ರದ್ದು, ನಿಮ್ದ ಮತ್ತ ರಾಘವೇಂದ್ರ ಮೇಯರ್ ನಂಗೆ ತುಂಬಾ ಆತ್ಮೀಯರವ್ರು. ಹೌದಾ? ನನ್ಗೆ ಇಷ್ಟು ಪ್ರಸಂಗಗಳಿಗೆಲ್ಲ ತುಂಬಾ ಹೆಲ್ಪ್ ಮಾಡಿ ಅದನ್ನ ಒಂದು ಲಾಂಚಿಂಗ್ ಮಾಡದ್ದೆ ಅವ್ರೇ. ಸಾಲಿಗ್ರಾಮ್ ಕೃಷ್ಣ ಅಂಗಡಿಯರಿಗೆಲ್ಲ ಹೇಳಿ ಆಮೇಲೆ ಅಲ್ಲಿ ಹಿರಿಯರ್ ಕರ್ನಾಟಕ ಎಲ್ಲ ಇದ್ ಮಾಡದ್ದು ಅವ್ರೆ. ತುಂಬಾ ಖುಷಿ ಆಯ್ತು ಸರ್ ನಿಮ್ ಹತ್ರ ಮಾತಾಡಿ. ಪ್ರಸಂಗ ಬರಿತೀರಿ? ಬರಿತೀರಿ ಸರ್, ನಿಮ್ಮ ಕಲಾ ಸೇವೆ ಹೀಗೆ ಮುಂದುವರಿಲಿ. ಧನ್ಯವಾದ. ಕಣ್ ಇನ್ನೊಬ್ರು ಸಾಹಿತಿಗಳು ಸಿಕ್ಕಿದ್ರು. ಈಗ ನಾವು ಯಕ್ಷಗಾನದಲ್ಲಿ ಪ್ರಯೋಗಗಳಾಗ್ತದೆ, ಬೇರೆ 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 ರೀತಿಯ ಪ್ರಯೋಗಗಳಾಗ್ತದೆ. ನೀವು ಸಹ ತುಂಬ ಪ್ರಯೋಗಗಳನ್ನು ಮಾಡಿ, ಅಂದರೆ ನೀವು ಸತತ ಪ್ರಯೋಗಶೀಲನ್ನು ನಾನು ಕೇಳಿದೆ. ನೀವು ಸಹ ತುಂಬ ಪ್ರಯೋಗ ಮಾಡಿರಿ ಯಕ್ಷಗಾನದಲ್ಲಿ, ಅದು ಯಾವ್ದ್ಯಾವ್ದೆಲ್ಲ ಮಾಡಿರಿ ಸ್ವಲ್ಪ ಹೇಳಕ್ಕ? ಯಕ್ಷಗಾನ ಅಂತ ಹೇಳಿದ್ರೆ ಒಂದು ನಿರಂತರ ಪ್ರಯೋಗಶೀಲತೆ ಒಳಗಾದ ಕಲೆ ಅಂತ ಹೇಳಿದ್ರೆ ಯಕ್ಷಗಾನ. ಯಕ್ಷಗಾನ ಅಂದರೆ ಯಾವ ರೀತಿಯಲ್ಲಿ ಪ್ರಯೋಗ ಮಾಡಿದ್ರು ಇದು ಆಗ್ತದೆ ಇದರಲ್ಲಿ. ಮತ್ತೆ ಒಂದು ರೀತಿಯಲ್ಲಿ ಯಕ್ಷಗಾನ ಸಮುದ್ರ ಇದ್ದಂಗೆ, ಅದು ತನಗೆ ಬೇಕಾದ ಮಾತ್ರ ಬೆಚ್ಚಗಂತ, ಬೇಡದಿದ್ದು ದಡಕ್ಕೆ ಹಾಕತ್ತೆ. ಹಾಗೆ ಯಾವ ರೀತಿ ಪ್ರಯೋಗವನ್ನು ಮಾಡ್ಲಕ್ಕಿಲ್ಲಿ, ಮಾತ್ರ ಪ್ರಯೋಗ ಮಾಡುವತಿ ಮಾತ್ರ ನಮ್ಗೆ ಎಚ್ಚರ ಬೇಕಷ್ಟೇ. ಖಂಡಿತ. ಇತಿಹಾಸಕ್ಕೆ ಸಂದಂತ ಒಂದು ದಿವಟಿ ಬೆಳಕಿನ ಆಟ ಒಂದು ಎರಡು ಬದೆ ಮಾಡಿದೆ, ಒಂದು ವಡ್ಡರ್ಸೆಯಲ್ಲಿ ಮತ್ತೆ ಎರಡು ಮೂರು ಕಡೆ ಮಾಡಿದೆ. ದಿವಟಿಗೆ ಬೆಳಕು ಮಾತ್ರ, ನಮ್ಮ ಈ ಕರೆಂಟ್ ವಿದ್ಯುತ್ ಹೌದು ಬಲ್ಪ್ ಯೂಸ್ ಇಲ್ಲ. ನಾವು ಮುಂದರ್ಸುವ ಒಂದು ಫೋನ್ ಇತ್ತು. ಹಲೋ, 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 ನಮಸ್ತೆ ಸರ್. ನಮಸ್ತೆ, ಯಾರು ಮಾತಾಡೋದು? ನಾನು ರಾಘು ಶೆಟ್ಟಿ, ಮಾರಣಕಟ್ಟೆ ಅಂತ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೆ. ಧನ್ಯವಾದಗಳು ಸರ್. ಪ್ರಸಾದ್ ಮೊಗೆಬಿಟ್ಟು ನಿಮ್ ಮಾತು ಕೇಳ್ತಾ ಇದ್ರು, ಮಾತಾಡಿ ಸರ್. ಧನ್ಯವಾದಗಳು ಸರ್. ನಮಸ್ತೆ ರಾಘು ಶೆಟ್ಟಿ, ನಮಸ್ಕಾರ. ನಮಸ್ತೆ ಸರ್. ಹಾಗೆ ಕಾರ್ಯಕ್ರಮ ನೋಡ್ತಾ ಇದ್ದೆ, ನಮ್ಗೆ ಇಲ್ಲಿ ಮೊಬೈಲ್ ಅಲ್ಲೇ ನೋಡ್ಬೇಕು, ಮೊಬೈಲ್ ಅಲ್ಲೇ ಕಾಲ್ ಮಾಡ್ಬೇಕು, ಅವಕಾಶ ಇಲ್ಲ. ಬೆಳಗಾವಿಯಲ್ಲಿ ಇರುವುದು. ಬೆಳಗಾವಿಯಿಂದ? ಓಕೆ, ಬೆಳಗಾವಿಯಿಂದ. ಇಲ್ಲಿಂದ ಬೆಳಗಾವಿಯಿಂದ ನಿಪ್ಪಾಣಿ ಅಂತ, ಇಲ್ಲಿಂದ ಇಲ್ಲಿ ಆ ಚಾನೆಲ್ ಬರುವುದಿಲ್ಲ. ನೋಡದೆ ಕಾಲ್ ಮಾಡಿದೆ, ಬಹಳ ಹೊತ್ತಿನ ಟ್ರೈ ಮಾಡಿದೆ. ಧನ್ಯವಾದಗಳು ಸರ್. ಆದ್ರೆ ಹಾಗೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಸರ್. ಯಕ್ಷಗಾನದಲ್ಲಿ ನಾವು ಅಭ್ಯಾಸ ಮಾಡುವಾಗ ಹೆಚ್ಚಿನ ಕಡೆ ಬರಗೋ ತಿಕ್ಕಿನಲ್ಲಿ ನೀವು ಒಬ್ಬರು ಗುರುಗಳಾಗಿ, ಏಕ ಪ್ರಕಾರದ ಶಿಕ್ಷಣ ನೀತಿಗಳು ಇದೆಯೋ ಅಥವಾ ಇಲ್ವೋ? ನಿಜವಾಗಿ ಒಂದು ಒಳ್ಳೆ ಪ್ರಶ್ನೆ ಇದು. ಯಾಕಂದ್ರೆ ಯಕ್ಷಗಾನದಲ್ಲೇ ಒಂದು ಏಕಸೂತ್ರ ಇಲ್ಲ. ನಿಮ್ಮತ್ರ ಈಗ ನೀವು ಕೇಂದ್ರದಿಂದ ಕಲಿತು ಬಂದವರು ಅಥವಾ ಈಗ ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ಅಥವಾ ಸಣ್ಣ ಪುಟ್ಟ ಸಂಘಗಳಲ್ಲಿ ಅಥವಾ ಹಲವಾರು ಕಡೆ ಗುರುಗಳಾಗಿದ್ದವರು, ಹಾಗೆ ಅದೆಷ್ಟೋ ಜನ ಗುರುಗಳು ಇದ್ದಾರೆ. ನೀವು ಉಡುಪಿ ಕೇಂದ್ರದಲ್ಲಿ ಕಲಿತು ಈಗ ಗುರುಗಳಾಗಿದ್ರಿ, ಆದ್ರೆ ಹಿಂಗೆ ಬೇರೆ ಬೇರೆ ಕಡೆ ಕಲಿಸುವಾಗ ಬೇರೆ ಬೇರೆ ತರ ಇರ್ತದೆ, ಅದು ಕಲಿಕಾ ಆಸಕ್ತರಿಗೆ ಗೊಂದಲವನ್ನು ಉಂಟು ಮಾಡ್ತದೆ ಅನ್ನೋದು ನನ್ನ ಭಾವನೆ. ಅದು ಖಂಡಿತ ಒಂದು ತೊಡಕು ಹೌದು. ಅಂದ್ರೆ ಪ್ರಾದೇಶಿಕವಾಗಿ ಅದು ನಾವು ಕೆಲವೊಂದು ಅನುಸರಿಸ್ಕತ್ತ. ಈಗ ಅಂದ ಕಣಿ, ನಾ ಉಡುಪಿ ಕುಂದಾಪುರ ಬ್ರಹ್ಮಾವರದ ಒಂದು ಶೈಲಿಯೇ ಬೇರೆ, ಕುಂದಾಪುರದ್ದು ಆಚೆ ಉತ್ತರ ಕನ್ನಡದ್ದೇ ಬೇರೆ, ತೆಂಕುತಿಟ್ಟಿಂದ ಬೇರೆ. ಆ ಪ್ರಾದೇಶಿಕ ಒಂದು ಶೈಲಿ ನಾವು ಪುರಸ್ಕರಿಸ್ಕ, ಆರು ಒಂದು ಏಕಸೂತ್ರ ನಳಿಬೇಕತ್ತ. ಅಂದ್ರೆ ಇವತ್ತೊಂದು ಸುಧನ್ವ ಕಾಳಗ ಪ್ರಸಂಗ ಆದ್ರೆ ನಾಳೆ ಮತ್ತೊಂದು ಕಡೆ ಸುಧನ್ವ ಕಾಳಗ ಪ್ರಸಂಗ ಆದಿದ್ರೆ ಅಲ್ಲಿ ನಡೆಯೇ ಬೇರೆ, ಇಲ್ಲಿ ನಡೆಯೇ ಬೇರೆ ಆಪ್ಕಾಗ. ಹಲೋ, ಅಂದ್ರೆ ಒಂದು ಸುಧನ್ವನಿಗೂ ಅಥವಾ ಕರ್ಣನಿಗೂ ಅರ್ಜುನನಿಗೂ ನಡೆ ಒಂದೇ ಇರ್ಕ. ಇಲ್ಲದೇ ಇದ್ರೆ ಕಲಿಕೆಗೆ ಬಹಳ ತೊಂದರೆ ಆಯ್ತು. ನಿಮ್ಮ ಒಂದು ಆಶಯ ನಿಜವಾಗಿ ಹೌದು. ಅದು ಯಾಕೆಂದ್ರೆ ಯಕ್ಷಗಾನಕ್ಕೆ ಏಕಸೂತ್ರ ಇಲ್ದಿದ್ರೆ ಬಹಳ ಕಷ್ಟ. ಇವತ್ತಂದು ಹೇಳಿದ್ರೆ ಎಲ್ಲರದು ಒಂದೊಂದು ನಡಿಯಾಗಿ ಹೋಯ್ತು, ಒಂದೊಂದು ಶೈಲಿ ಆಗಿ ಹೋಯ್ತು. ಅಕಾಡೆಮಿ ವತಿಯಿಂದ ಈಗ MM ಅಂಗಡಿ ಅವರು ಅಧ್ಯಕ್ಷರಾಗಿದ್ದ ಅಕಾಡೆಮಿ ವತಿಯಿಂದ ಒಂದು ಸಮಗ್ರವಾದ ಪುಸ್ತಕ ಪುಸ್ತಕಗಳು, ಅದರಲ್ಲಿ ಯಾವ ರೀತಿ ತಿದ್ದುಪಡಿ ಮಟ್ಟುಗಳಾಗಲಿ ಅಥವಾ ಮಟ್ಟುಗಳು ಬಗ್ಗೆ ಗೊಂದಲ ಇರುವುದು, ಮುಕ್ತಾಯದಲ್ಲಿ ಇರುವಂತ ಗೊಂದಲಗಳು, ಇದನ್ನೆಲ್ಲ ಸರಿಪಡಿಸಲಿಕ್ಕೆ ಅಲ್ಲ ಸರಿಪಡಿಸಬೇಕು ಅಸಾಧ್ಯವೋ? ಅಲ್ಲ, ಸರಿಪಡಿಸಬಹುದು. ಇನ್ನು ಮುಂದಿನ ಪೀಳಿಗೆ ಯಕ್ಷಗಾನ ಹಸ್ತಾಂತರಿಸುವಾಗ ಆ ಪರಿಶೀಲನೆ ಮಾಡಬಹುದು ಅಷ್ಟೇ, ಸಮಗ್ರ ಒಂದು ಮಾಡಬಹುದು ಅಷ್ಟೇ. ಯಾಕಂದ್ರೆ ಈಗ ಆದಂತ ಮಾಡುವ ಸಾಧ್ಯ ಇಲ್ಲ, ಸ್ವಲ್ಪ ಕಷ್ಟ ಆಗ್ತದೆ. ನಿಮ್ಮಂತ ಯಕ್ಷಗುರುಗಳು ಇದರ ಬಗ್ಗೆ ಒಂದು ಗಮನ ಹರಿಸಿ ಖಂಡಿತ ಖಂಡಿತ MM ಹೆಗಡೆ ಅವರಿಗೆ ಇದರ ಬಗ್ಗೆ ಒಂದು ಇದು ಮಾಡಿ, ಆ ಪುಸ್ತಕಗಳು ಸಮಗ್ರ ರೀತಿ ಕಲಿಕಾಸಕ್ತರಿಗೆ ಸಿಗುವ ಹಾಗೆ ಮಾಡಬೇಕು. ಹೌದು ಹೌದು, ಎಲ್ಲಾ ಗುರುಗಳು ಯಕ್ಷಗುರುಗಳು ಅನಿಸಿಕೊಂಡು ಹೆಜ್ಜೆ ಕ್ಲಾಸ್ ಆಗಲಿ ಅಥವಾ ಭಾಗವತಿ ಕ್ಲಾಸ್ ಅವರು ಅದೊಂದು ಕಾರ್ಯರೂಪಕ್ಕೆ ತಂದ್ರೆ ಯುವ ಯಕ್ಷಗಾನ ಆಸಕ್ತರಿಗೆ ಅಥವಾ ಕಲಿಕಾಸಕ್ತರಿಗೆ ಬಹಳ ಪೂರಕವಾಗಬಹುದು ಎನ್ನುವುದು ನನ್ನ ಅಭಿಪ್ರಾಯ. ಖಂಡಿತ, ನಿಮ್ಮ ಯಕ್ಷಗಾನದ ಚಿಂತನೆ ಬಗ್ಗೆ ಬಹಳ ಖುಷಿ ಆಯ್ತು, ಒಳ್ಳೆ ಒಂದು ದೂರದೃಷ್ಟಿ ಇತ್ತು ನಿಮ್ಗೆ. ಒಳ್ಳೆ ಭಾಗವತರು. ಹೌದಾ? ಒಳ್ಳೆ ಭಾಗವತ. ದೈಜಿ ವರ್ಲ್ಡ್ ಕರೆ ಮಾಡಿದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್. ಧನ್ಯವಾದಗಳು.
ಈಗ ನಾವು ವಿಶಿಷ್ಟ ಕೆಲವು ಪ್ರಯೋಗಗಳ ಬಗ್ಗೆ ಮಾತಾಡ್ತಿದ್ದೇವೆ. ದೀವಟಿಗೆ ಬೆಳಕಿನ ಆಟ, ಅದು ವಡ್ಡರ್ಸೆಯಲ್ಲಿ ಮತ್ತು ಕೋಟದಲ್ಲಿ ಮತ್ತು ಕುಂದಾಪುರ ನಮ್ಮ ಭೂಮಿ ನಮ್ಮ ಯಕ್ಷಭೂಮಿ ಅಂತ ಆ ಸಂಸ್ಥೆ ವತಿಯಿಂದ ಮಾಡಿತ್ತು. ದೀವಟಿಗೆ ಬೆಳಕಿನ ಆಟ ಅಂದ್ರೆ ಶತಮಾನ ಹಿಂದಾದಂತ ಆಟವನ್ನು ತೋರಿಸುವಂತ ಪ್ರಯತ್ನ. ಕರೆಂಟ್ ಇಲ್ಲದೆ ಮೊದಲು ಕರೆಂಟೇ ಇರಲಿಲ್ಲ, ಮತ್ತೆ ಹಳೆಯ ಕ್ರಮದಲ್ಲಿ ವೇಷಗಾರಿಕೆ ಕ್ರಮವು ಸ್ವಲ್ಪ ಹಳತೆ ಇಟ್ಕೊಂಡು ಆ ರೀತಿಯಲ್ಲಿ ಮಾಡಿತ್ತು. ಮತ್ತೆ ಅಟ್ಟಣಿಗೆ ಆಟ, ರಂಗಸ್ಥಳ ಮೇಲೆ ರಂಗಸ್ಥಳ ಹಾಕಿ ಎರಡು ಹೌದು ಅಟ್ಟಣಿಗೆ ಆಟ. ಮತ್ತೆ ಚತುರ್ಧರ್ಮದವ್ರನ್ನ ಸೇರಿಸ್ಕೊಂಡು ಒಂದು ತಾಳ ಮೊದಲೇ ಒಂದು ನಾಲ್ಕು ಧರ್ಮದವ್ರು ಅಂದ್ರೆ ಹಿಂದೂ ಮುಸ್ಲಿಂ ಕ್ರೈಸ್ತರು ಮತ್ತೆ ಜೈನರು. ಅಂದ್ರೆ ಯಕ್ಷಗಾನ ಎನ್ನುವಂತ ಒಂದು ರಂಗಭೂಮಿ ಇದಕ್ಕೆ ಜಾತಿ ಮತ ಧರ್ಮ ಮೇಲು ಕೀಳು ಹೆಣ್ಣು ಗಂಡು ಲಿಂಗ ತಾರತಮ್ಯ ಖಂಡಿತ ಇಲ್ಲ. ನನ್ನ ಭಾವನೆ ಖಂಡಿತ ಖಂಡಿತ ಅದು ಮಾಡೋಕ್ಕೂ ಆಗ ಒಂದು ಕಾಲ್ ಇತ್ತು. ಹಲೋ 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 ನಮಸ್ಕಾರ, ಯಾರು ಮಾತಾಡೋದು ಸರ್? ವಿಜಯ್ ಕುಮಾರ್ ಬಾರ್ಪುರಿಂದ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಕಾಲ್ ಮಾಡೋದಕ್ಕೆ ಸ್ವಾಗತ ನಿಮಗೆ. ವಿಶ್ವ ಹ್ಯಾಪಿ ಬರ್ತ್ಡೇ ಆಲ್ರೆಡಿ ನಾನು ನಿನ್ನೆ. ಅಯ್ಯೋ ಧನ್ಯವಾದ ಧನ್ಯವಾದ. ಪ್ರಸಾದ್ ಮೊಗೆಭಟ್ಟ ನಿಮ್ಮ ಮಾತ್ಕೆ ಅಂತ ಇದ್ರೆ ಮಾತಾಡಿ ಮಾತಾಡಿ. ನಮಸ್ತೆ ಸರ್. ನಮಸ್ತೆ ಸರ್, ನಾನು ವಿಜಯ್ ಕುಮಾರ್ ಅಂತ. ಲಾಸ್ಟ್ ಟೈಮ್ ನೀವು ಪರಿಚಯ ಇಲ್ಲ ಅಲ್ಲ ನಿಮ್ಗೆ? ನಾನು ಪರಿಚಯ ಇಲ್ಲ ಅಲ್ಲ ನಿಮ್ಗೆ? ಇಲ್ಲ. ಲಾಸ್ಟ್ ಟೈಮ್ ನೀವು ಒಂದು ಗುರು ಶಿಷ್ಯರು ಯಕ್ಷಗಾನ ಬ್ರಹ್ಮವಾರದಲ್ಲಿ ಬ್ರಹ್ಮವಾರ ಹೌದೌದು ಛಾಯಾಗ್ರಾಹಕರ ಸಂಘದ ವತಿಯಿಂದ ನಾನು ಯಕ್ಷಗಾನಕ್ಕೆ ಬಂದಿದ್ದೆ. ನಾನು ವೇಷ ಮಾಡಿದ್ದೆ ಆ ಪ್ರಸಂಗದಲ್ಲಿ. ಹೌದಾ? ಬಹಳ ಖುಷಿ ಆಯ್ತು. ಸಪ್ತ ಋಷಿಗಳಾಗಿ ವೇಷ ಮಾಡಿದ್ದೆ. ನಿಮ್ ಕಲ್ಸಿಕೊಟ್ಟ ಬಹುಶಃ ಅದೇ ನಾ ಇವರೇ ಇರ್ಕಲ್ಲ ಪ್ರಸಾದ್ ಅಲ್ಲ ಅಲ್ಲ ಅವ್ರು ಅಚಾನಕ್ ಆಗಿ ಬಂದ್ ಮಾಡಿದ್ದಾರೆ. ಹೌದಾ? ನಿರೀಕ್ಷಿತ ಹೌದೌದು ಹೌದು. ತುಂಬಾ ಖುಷಿ ಆಯ್ತು. ಒಬ್ರು ಕಲಾವಿದ್ರು ನಿಮ್ಮ ಪ್ರಸಂಗ ಎಲ್ಲ ನಾನು ಕೇಳಿದೆ, ಒಳ್ಳೆ ಉಂಟು. ಥ್ಯಾಂಕ್ಸ್. ಪ್ರಸಂಗ ಚೆನ್ನಾಗಿ ಬರೀತಾ ಇದ್ದೀರಾ ನೀವು. ಥ್ಯಾಂಕ್ಸ್ ಥ್ಯಾಂಕ್ಸ್. ತುಂಬಾ ಖುಷಿ ಆಯ್ತು. ಗುರು ಶಿಷ್ಯರು ನೀವು ಪ್ರಸಂಗ ಬರ್ದ್ರಲ್ಲ ಸರ್, ಅದು ನೀವು ನಮ್ಮ ನಮ್ಮ ಇದರಲ್ಲಿ ಮಾಡಿದ್ರಲ್ಲ, ಅದನ್ನು ಯಾಕೆ ನೀವು ಬಿಡುಗಡೆ ಮಾಡಲಿಲ್ಲ ಸರ್? ಒಳ್ಳೆ ಹೌದು, ಒಳ್ಳೆ ಪ್ರಸಂಗ ಅಂದ್ರೆ ಏಳು ಹಾಸ್ಯಗಾರರು ಬೇಕತ್ ಕಣಿ. ಅಂದ್ರೆ ಮೇಳದಲ್ಲಿ ಇಪ್ಪದ ಒಂದು ಇಬ್ಬರು ಹಾಸ್ಯಗಾರರು, ಇಬ್ಬರು ಹಾಸ್ಯಗಾರರು ಮಾಡ್ರಷ್ಟು ಪರಿಣಾಮಕಾರಿ ಕೊಡುಕಾತಿಲ್ಲ. ಏಳು ಜನ ಇದ್ರೆ ಮಾತ್ರ ಒಂದು ಗ್ರೂಪ್ ಅಲ್ಲಿ ಏಳು ಜನರನ್ನು ಹುಡುಕುದು ಕಷ್ಟ, ಹುಡುಕುದು ಕಷ್ಟ. ಉಳಿದವರು ಹಾಸ್ಯ ಮಾಡಿ ಅಂತ ಹೇಳಿ ಒಪ್ಪುವುದಿಲ್ಲ ಮೇಳದಲ್ಲಿ. ಮತ್ತೆ ಅದರಲ್ಲಿ ಯಾರೋ ನೀವು ಹೊಸಬರನ್ನು ತಕೊಂಡು ಅವ್ರು ಫೇಲ್ ಮಾಡಿರೋದು ಕಷ್ಟವೇ ಕಷ್ಟವೇ ಕಷ್ಟ. ಹಾಗಾಗಿ ಒಂದು ಪ್ರಯೋಗಶೀಲತೆ ಅಂದೇಳಿ ಮಾಡೋದು ಅದಷ್ಟೇ. ವಿಜಯರೇ, ಕಾಲ್ ಮಾಡೋದಕ್ಕೆ ತುಂಬಾ ಖುಷಿ ಆಯ್ತು, ಧನ್ಯವಾದಗಳು. ಥ್ಯಾಂಕ್ಸ್. ಈಗ ನಾವು ಯಕ್ಷಗಾನ ಪ್ರಯೋಗಗಳ ಬಗ್ಗೆ ಮಾತಾಡಿ. ನಾಲ್ಕು ಧರ್ಮದವ್ರನ್ನ. ಹೌದೌದು. ಅದು ಮಯ್ಯ ಯಕ್ಷಶ್ರೀ ಪ್ರತಿಷ್ಠಾನ ಐರೋಡಿ ಅಣಲಾಡಿ ಮಠ, ಋಷಿಕೇಶ್ ಮಯ್ಯರ ಒಂದು ಸಾರಥ್ಯದ ಒಂದು ಸಂಸ್ಥೆ ಅದು. ಅಲ್ಲಿ ಹೀಗೆ ಒಂದು ನಾಲ್ಕು ಧರ್ಮದವ್ರನ್ನ ಒಟ್ಟಾಕಿ ಒಂದು ಮಾಡುವ ಅಂತ ಹೇಳಿದಾಗ ಆಯ್ತು ಮಾಡಿ ಪ್ರಸಾದ್ರೆ ಅಂದ್ರು. ಅದಕ್ಕೆ ಒಂದು ಜಬ್ಬಾರ್ ಸಮೂಹ ಸಂಪಾಜೆ ಒಳ್ಳೆ ಅರ್ಥ, ಒಳ್ಳೆ ಮತ್ತೆ ಪವನ್ ಕಿರಣ್ ಕೆರೆ ಅವರು ಒಳ್ಳೆ ಅರ್ಥದಾರಿ. ಮತ್ತೆ ಜಾನ್ ಡಿಸೋಜ ಕುಂದಾಪುರ ಅಂತ ಅವರು ಬಾಲ್ಯದಲ್ಲಿ ಯಕ್ಷಗಾನ ವೇಷ ಮಾಡಿದವರು. ಮತ್ತೆ ಶ್ರುತಕೀರ್ತಿ ಜೈನ್ ಅಂತ ಅಲ್ಲಿ ತೆಂಕಿನವರು ಒಬ್ಬರು ಲೆಕ್ಚರರು, ಮತ್ತೆ ಒಳ್ಳೆ ಅರ್ಥದಾರಿ. ಅವ್ರು ನಾಲ್ಕು ಜನರನ್ನು ಒಟ್ಟು ಸೇರಿಸಿ ಒಂದು ಯಕ್ಷಗಾನ ತಾಳ ಮೊದಲೇ ಮಾಡಿದ್ರು. ವೀರಮಣಿ ಕಾಳಗ ಬಹಳ ಯಶಸ್ವಿ ಆಯ್ತು, ತುಂಬಾ ಜನ ಮೆಚ್ಚಿಕೊಂಡ್ರು. ಅಂದ್ರೆ ನಮ್ಮ ಕಲೆಗೆ ಯಾವ್ದು ರೀತಿಯ ಧರ್ಮ ಸಂಕೋಲ ಇಲ್ಲ ಅಂತ ತೋರಿಸುವಂತ ಒಂದು ಉದ್ದೇಶ ಅಷ್ಟೇ. ಖಂಡಿತ. ಕಲೆಗೆ ಕಲೆ ಮಧ್ಯೆ ಯಾವಾಗ ಧರ್ಮ ಬಂತು ಅಥವಾ ರಾಜಕೀಯ ಬಂತು ಅದು ಉಳಿಯುವುದಿಲ್ಲ. ಉಳಿಯುವುದಿಲ್ಲ, ಖಂಡಿತ ಖಂಡಿತ ಬರಬಾರ್ದು. ಅದು ರಾಜಕೀಯ ಆಗಲಿ ಧರ್ಮದ ಬಗ್ಗೆ ಆಗಲಿ ಜಾತಿ ತಾರತಮ್ಯ ಆಗಲಿ ಯಾವುದು ಬಪ್ಪಕ್ಕಾಗಲ್ಲ. ಇನ್ನೊಂದು ಕಾಲ್ ಇತ್ತು. ಹಲೋ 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 ನಮಸ್ಕಾರ, ಯಾರು ಮಾತಾಡೋದು? ನಾವು ಅಂಪರಿಂದ. ಅಂಪರಿಂದ ಯಾರು ಮಾತಾಡೋದು ಸರ್? ಮಂಜು, ಮಂಜುನಾಥ್ ಅಂತ. ನಮಸ್ತೆ ಮಂಜುನಾಥ್ರೆ, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದಿ. ಥ್ಯಾಂಕ್ ಯು ಥ್ಯಾಂಕ್ ಯು. ಪ್ರಸಾದ್ ಮೊಗೆಭಟ್ಟ ನಿಮ್ಮ ಮಾತ್ಕೆ ಅಂತ ಇದ್ರು. ಮಾತಾಡಿ ಮಾತಾಡಿ ಇವಾಗ. ಶಾರದೋತ್ಸವಕ್ಕೆ ಒಂದು ಎರಡ್ ಮೂರು ವರ್ಷ ಕರ್ತಿದೆಯಲ್ಲ. ಹಲೋ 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 ಮಾತಾಡಿ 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 ಮಾತಾಡಿ. ಹೌದೌದು, ಕೆಂತ ಇತ್ತು ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು. ನೀವು ಮಾತಾಡದ್ಕೊಂಡು ಅವ್ರಿಗೂ ಖುಷಿ, ನಮಗೂ ಖುಷಿ ಆಯ್ತು ನೀವು ಫೋನ್ ಮಾಡೋದಕ್ಕೆ. ಅಲ್ಲ ಮಾರ, ನಿಮ್ಮನ್ನ ಇವತ್ತಲ್ಲ ನಿಮ್ಮನ್ನ ಟಿವಿಗೆ ಹೇಗಳು ತೋರಿಸ್ಕಿತ್ತು ಇವತ್ತಲ್ಲ. ಯಾಕಂದ್ರೆ ಹೇಳ್ರ, ನಾನು ನಮ್ಮ ಶಾರದೋತ್ಸವದ ಬಗ್ಗೆ ಒಂದು ಇಪ್ಪತ್ತು ವರ್ಷದ ಒಂದು ಚರಿತ್ರೆ ಹೇಳೋದಕ್ಕೆ ನೀವು ಒಂದ ದಿನದ ಒಂದ್ ಪದ್ಯ ಬರ್ಕೊಟ್ರೆ ಅಲ್ಲ ಮಾರ, ಹೋಯ್ ಖುಷಿ ಆಯ್ತು. ಥ್ಯಾಂಕ್ಸ್ ಥ್ಯಾಂಕ್ಸ್. ಕಾಲ್ ಮಾಡೋದಕ್ಕೆ ತುಂಬಾ ಖುಷಿ ಆಯ್ತು, ಧನ್ಯವಾದ. ಓಕೆ ಓಕೆ. ಮತ್ತೆ ಹೇಳಿ ಹೇಳಿ.
ಈ ಸಲ ಈಗ ಲಾಕ್ಡೌನ್ ಇತ್ತಲ್ಲ, ಹೌದು ಹೌದು, ನೀವು ಇನ್ ಹೆಂಗ ಯಾವ ರೀತಿ ಅನುಭವ ಮಾಡಬಹುದು ಅಂತ ಏನಾದ್ರು ಯೋಜನೆ ಇತ್ತಾ? ಈಗ ಲೈವ್ ತೋರಿಸ್ತಾ ಹಾಗೆ ಮಾಡಿಬಿಟ್ರೆ ಮತ್ತೆ ಈಗ ಹೇಳುದ, ಈಗ ನಮ್ಮ ಈ ಸಲ ಶಾರದೋತ್ಸವಕ್ಕೆ ನಿಮ್ಮನ್ನು ಕರೆಸಿದ್ರೆ ಅದನ್ನ ಯಾವ ರೀತಿ ಮಾಡ್ಲಕ್ಕಂತ ಗಾನ ವಿಭವ ಲೈವ್ ರೀತಿಯಲ್ಲಿ ಮಾಡಬಹುದು? ಈಗ ಎಲ್ಲ ಮಾಡ್ತಾರಲ್ಲ ಎಲ್ಲ ಮೊಬೈಲ್ ಫೇಸ್ಬುಕ್ ಲೈವ್, ಮೊಬೈಲ್ ಫೇಸ್ಬುಕ್ ಎಲ್ಲ ಲೈವ್ ಕೊಡ್ತಾರಲ್ಲ, ಹಾಗೆ ಮಾಡ್ಲಕ್ಕ? ಈಗ ನಾನು ಹೇಳುದ, ಈಗ ನಿಮ್ಮನ್ನ ಇಟ್ಟು ನಾನು ಒಂದು ನಾಲ್ಕು ಸ್ಕ್ರೀನ್ ಇಟ್ಟ ಎಲ್ಲ ಕಡೆ ದೂರ ದೂರ ಕೂರಿಸಿ ಜನರಿಗೆ ಕಾಮೆಂಟ್ ಮಾಡೋಕೆ ಆಗ್ತಿಲ್ಲ ಒಂದು ಜಾಗದಲ್ಲ, ಅದು ಸರ್ಕಾರಿ ಆದೇಶ ಇದೆಲ್ಲ ಇರುತ್ತಲ್ಲ. ಈಗ ಶಾರದೋತ್ಸವ ಟೈಮ್ ಅಲ್ಲಿ ಪರಿಸ್ಥಿತಿ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ನಿರ್ಧಾರ ಆಗ್ತ. ಈಗ ಒಂದು ಲಸಿಕೆ ಕಂಡಿಡಿದ್ರೆ ಮಾಡುವ, ನೀವು ಶಾರದೋತ್ಸವೇ ಮಾಡ್ಲಕ್ಕ, ಅಥವಾ ಕೊರೋನಾ ಮಾಯ ಆಯ್ತನೇ ಮಾಡುವ ಅಷ್ಟೊತ್ತಿಗೆ ಮಾಡ್ಲಕ್ಕ, ಅದೇ ಎಲ್ಲಾದ್ರೂ ವಿಪರೀತ ಆದ್ರೆ ನಿಮ್ಗೆ ಹೊರಗೆ ಪುಗು ಬಿಡುದಿಲ್ಲ ಹಾಗೆ? ಹೌದು ಹೌದು ಹೌದು, ಅಲ್ಲ ಇದೇ ರೀತಿ ಪರಿಸ್ಥಿತಿ ಇದ್ದಿದ್ರೆ ಅಂತ ಸಮಸ್ಯೆ ಆಗ್ತಿಲ್ಲ ಅಂತ ನನ್ನ ಪ್ರಕಾರ. ಖಂಡಿತ, ಬಟ್ ನೀವು ಶಾರದೋತ್ಸವ ಸಾಧಾರಣ ಅಕ್ಟೋಬರ್ ಅಲ್ಲಿ ಬರ್ತದೆ, ಅಲ್ಲಿದ್ದನ್ನ ನಾವ್ ಈಗ ಇವತ್ತು ಡಿಸೈಡ್ ಮಾಡುವಂತ ಸ್ಥಿತಿಯಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಇಲ್ಲ ನಾವು. ಕಷ್ಟ ಕಷ್ಟ ಹೌದಾ? ನಮ್ಮ ಲಾಸ್ಟ್ ಟೈಮ್ ಪ್ರಸಾದ ಅಣ್ಣ 25ನೇ ವರ್ಷಕ್ಕೆ ಇದೇ ವಿಷಯದ ಬಗ್ಗೆ ಅಂದ್ರೆ ಈ ಸಮಿತಿಯಲ್ಲಿ ಇಷ್ಟೊಳಗೆ ಶಾರದೋತ್ಸವ ಹೆಂಗೈತೆ ಏನೈತೆ ಅದ್ರ ಬಗ್ಗೆ ಒಂದು ಪ್ರಸಂಗ ಬರ್ದು ಒಂದು ಮಾಡು ಅಂದಿದ್ರೆ ಮಾಡುವ. ನಿಮ್ಮ ಖಂಡಿತ ಎಲ್ಲ ಸರಿ ಅತ್ತ, ಇದೇನ ಎಂತೆಂತ ಕಾಯಿಲೆಗಳು ಬಂದಿತ್ತು ಎಲ್ಲವೂ ಒಂದು ನಾಲ್ಕೈದು ತಿಂಗಳಲ್ಲಿ ಮಾಯ ಆಯ್ತು. ಈ ಕೊರೋನಾವು ಇನ್ನೊಂದೊಂದು ತಿಂಗಳೊಳಗೆ ಹೊತ್ತು ಖಂಡಿತ. ಆ ಆಶಾಭಾವನೆ ಇಟ್ಕೊಂಬ, ಕಾಲ್ ಮಾಡೋದಕ್ಕೆ ನಿಮ್ಗೆ ತುಂಬ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಲಾಕ್ಡೌನಿಂದ ಭಾಳ ಬೇಜಾರ. ಈಗ ವಿಶಿಷ್ಟ ಪ್ರಯೋಗಗಳ ನಾಲ್ಕು ಧರ್ಮದ್ದಾಯ್ತು, ಅದ್ರ ಮೇಲೆ ಮತ್ತೆ ಮಕ್ಕಳಿಂದ ಈ ಚಾಲ್ತಿಯಲ್ಲಿ ಇಲ್ಲದೆ ಇರುವಂತಹ ಪ್ರಸಂಗಗಳನ್ನೆಲ್ಲ ಮಕ್ಕಳಲ್ಲಿ ಮಾಡಿಸುವಂತ ಪ್ರಯೋಗ ಎಲ್ಲ ಮಾಡಿ. ದೊಂದಿ ಬೆಳಕು, ದೊಂದಿ ಬೆಳಕು, ಅದೇ ದೇವಟಿ ದೇವಟಿ ದೇವಟಿಗ, ಸರಿ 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 ಸರಿ, ಅದೆಲ್ಲ ಸ್ವಲ್ಪ ಹಿಂದೆ ಸರಿದಂತ ಒಂದು ಪ್ರಯೋಗಗಳನ್ನೆಲ್ಲ ಮಾಡಿದ್ರೆ ನೀವು. ಈಗ ನಮ್ಮ ಕಾರ್ಯಕ್ರಮವೇ ಕುಂದಾಪುರ ಕನ್ನಡದ್ದು, ನೀವು ಯಕ್ಷಗಾನದಲ್ಲೂ ತುಂಬಾ ಕುಂದಾಪುರ ಕನ್ನಡದ ಪ್ರಯೋಗಗಳನ್ನು ಮಾಡಿರಿ, ಪದ್ಯ ಬರ್ದಿರಿ ಕುಂದಾಪುರ ಕನ್ನಡ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಮ ಜನ. ಕುಂದಾಪುರ ಅಂದ ಕನ್ನಡ ಅಂತ ಹೇಳಿದ್ರೆ ನನಗೆ ಒಂಥರ ಜೀವ ಇದ್ದ ಹಾಗೆ, ಜೀವ ಇದ್ದ ಸಣ್ಣಕ್ಕೆ 20ರಿಂದ ನಾವು ಆಡ್ಕೊ ಬಂದೆ ಕುಂದಾಪುರ ಕನ್ನಡ ಭಾಷೆ. ನಾನು ಫಸ್ಟ್ ಕೋಳಿ ಪಡೆ ರಂಗ ಅಂತ ಒಂದು ಆಡಿಯೋ ಹಾಸ್ಯಯಾನ ಬರ್ದೆ, ಅದು ಆಡಿಯೋ ಮುದ್ರಿಕೆ ಮಾರುಕಟ್ಟೆ ಬಂತು. ಆ ಕಾಲದಲ್ಲಿ ಒಳ್ಳೆ ರೀತಿ ಯಶಸ್ವಿ ಆಯ್ತು ಅದು. ಹಳ್ಳಾಡಿ ಜಯರಾಮ್ ಶೆಟ್ಟರು, ಕೋಡಿ ವಿಶ್ವನಾಥರು, ಆರಾಟೆ ಮಂಜುನಾಥರು, ಕ್ಯಾಸೆಟ್ ನಾನು ಕೇಳಿದ್ದೆ, ರಾಘವೇಂದ್ರ ಮೈರ್ ಭಾಗವತಿಕೆ. ಅದಾದ್ಮೇಲೆ ಮಂಗಳೂರು ಆಕಾಶವಾಣಿಗೆ ಒಂದು ತಾಳ್ಮದ್ಲೆ ಮಾಡ್ತು ಕುಂದಾಪುರ ಕನ್ನಡ, ಕಾಶಿ ಕಣ್ಣಪ್ಪ ಅಂತ. ಇದು 1999 ಇಸ್ವಿಗೆ ಒಂದು ಕಾಲ್ ಇತ್ತು ಮುಂದರ್ಸುವ. ಹಲೋ ಹಲೋ ನಮಸ್ಕಾರ. ಹಲೋ, ಯಾರು ಮಾತಾಡೋದು? ನಮಸ್ಕಾರ. ಹಲೋ ನಮಸ್ತೆ. ಯಾರು ಮಾತಾಡೋದು ಮೇಡಮ್? ನಾನು ಶಾರದ ಅಂತ, ಕುಂದಾಪುರದಿಂದ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೆ. ಪ್ರಸಾದ್ ಮೊಗೆ ಬಿಟ್ಟು ನಿಮ್ ಮಾತ್ ಕೇಂತ ಇದ್ರೆ ಮಾತಾಡಿ ಮಾತಾಡಿ. ನಮಸ್ತೆ. ಎಂತಂದ್ರೆ ಈಗ ನಮ್ದು ಯಾವ ಪ್ರಸಂಗಗಳು ಪುರಾಣಿಕವಾಗಿ ಪೌರಾಣಿಕವಾಗಿ ಯಾವ್ದು ಪ್ರಸಂಗಗಳು ಬರ್ತಾ ಇಲ್ಲ, ಎಲ್ಲ ಸಿನಿಮಾ ಇದು ಅಂದ್ರೆ ಸಿನಿಮಾ ಸ್ಟೈಲ್ ಅಲ್ಲಿ ಇರ್ತದೆ ಸ್ಟೋರಿ ಅಂತ. ಹಾ, ಸಿನಿಮಾದ ಸ್ಟೋರಿ ಮೇಜ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದ್ರೆ ನಮ್ಗೆ ಯಕ್ಷಗಾನ ಎಲ್ಲ ನೋಡ್ಲಿಕ್ಕೆ ಹೋದ್ರೆ ಬೇಜಾರಾಗ್ತದೆ ಅಲ್ಲಿ. ಹಾಗೆ ಅದು ಹೀಗೆ ಆದ್ರೆ ನಮ್ದು ಪುರಾಣದಲ್ಲಿ ಮಕ್ಳಿಗೆಲ್ಲ ನಾವು ಹೇಗೆ ಇದು ಪುರಾಣದ ಒಂದು ಯಕ್ಷಗಾನದಲ್ಲಿ ನೋಡಿ ಆದ್ರೂ ಕಲಿಸ್ಬೋದು. ಹೌದು, ನಿಮ್ಮ ಚಿಂತನೆ ಒಳ್ಳೇದೇ. ಆದ್ರೆ ಈಗ ಟೆಂಟ್ ಮೇಳದ ಆಟಕ್ಕೆ ನಾವು ಕಾಮಕ್ಕೆ ಹೋದ್ರೆ ಅಲ್ಲಿ ಬರುವಂತ ಹೆಚ್ಚಿನ ಪ್ರೇಕ್ಷಕರೆಲ್ಲ ಮನೋರಂಜನೆ ಹೆಚ್ಚು ಬಯಸಿ ಬರುದ್ರಿಂದ ಹೊಸ ಪ್ರಸಂಗಗಳು ಬೇಕೇ ಆತ್ತ. ಅದಕ್ಕೆ ಈ ಕಾಲದ ಪರಿಸ್ಥಿತಿ ಅನಿವಾರ್ಯ. ಮತ್ತೆ ಪೌರಾಣಿಕ ಪ್ರಸಂಗಗಳು ಸಾವೇ ಇಲ್ಲ ಬಿಡಿ, ಈ ಹೊಸ ಪ್ರಸಂಗ ಅಂತ ಹೇಳ್ರಿ. ಪೌರಾಣಿಕ ಪ್ರಸಂಗ ಅಂದ್ರೆ ಒಂದು ದೇವಿ ಮತ್ತೆ ಒಂದು ಕರೆಕ್ಟ್ ಆಗಿ ಬರ್ತಾ ಇದೆ. ಪೌರಾಣಿಕ ಪ್ರಸಂಗದಲ್ಲೂ ಸಿನಿಮೆಯ ಸ್ಟೈಲ್ ಹಾಗೆ. ಹೌದು ಹೌದು, ಅದು ತುಂಬಾ ನಮ್ಗೆ ಅದು ಸರಿಯಲ್ಲ. ಈಗ ಪೌರಾಣಿಕ ಪ್ರಸಂಗಗಳಿಗೆ ಸಾವಿಲ್ಲ, ಅದು ಯಾವತ್ತಿದ್ರೂ ಜೀವಂತ ಆಗಿ ಇರ್ತದೆ. ಮತ್ತೀಗ ಹೊಸ ಪ್ರಸಂಗ ಅಂತ ಹೇಳಿದ್ರೆ ನಾನೊಬ್ಬ ಪ್ರಸಂಗಕರ್ತ, ನನ್ನ ಸೇರಿಸಿ ಹೇಳುದು. ಈಗ ನಾನೊಂದು ಪ್ರಸಂಗ ಬರೆದ್ರೆ ಈ ವರ್ಷಕ್ಕೆ ಮಾತ್ರ ಸೀಮಿತ, ಅದು ಒಂದು ವರ್ಷಕ್ಕೆ ಮಾತ್ರ, ಮತ್ತೆ ಇನ್ನೊಂದು ವರ್ಷಕ್ಕೆ ನಿಮ್ಮ ಪ್ರಸಂಗ ಅಂತ ಎತ್ತಿ ಕೇಳ್ತಾರೆ. ಹೌದು ಖಂಡಿತ. ಆದ್ರಿಂದ ಅದ್ರ ಬಗ್ಗೆ ನಾವು ತಲೆಬಿಸಿ ಮಾಡ್ಕೊಳ್ಳೋದು ಬೇಡ, ಪೌರಾಣಿಕ ಪ್ರಸಂಗಗಳು ಯಾವತ್ತು ಉಳಿದೇ ಉಳಿತು. ಮೇಡಮ್, ಕಾಲ್ ಮಾಡೋದಕ್ಕೆ ತುಂಬಾ ಖುಷಿ ಆಯ್ತು. ಪುರಾಣದ ಬಗ್ಗೆ ಜಾಸ್ತಿ ಇರುದಿಲ್ಲ. ಹೌದು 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 ಮೇಡಮ್, ತುಂಬಾ ಖುಷಿ ಆಯ್ತು ಮೇಡಮ್, ಧನ್ಯವಾದಗಳು.
ಈಗ ಇಷ್ಟೆಲ್ಲ ಅಪ್ಪತ್ತೆ ನೀವು ಯಕ್ಷಗಾನದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿ, ನಿಮ್ಗೆ ತುಂಬ ಪ್ರಶಸ್ತಿ ಮತ್ತು ಸನ್ಮಾನಗಳು ಸಿಕ್ಕಿತ್ತು. ಒಂದು ನಾಲ್ಕು ಸ್ವಲ್ಪ ಪ್ರಶಸ್ತಿಗಳ ಹೆಸರು ಹೇಳಕ್ಕ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿತ್ತು, ಹೌದು. ಮತ್ತೆ ಕಾಳಿಂಗನವಳ ಪ್ರಶಸ್ತಿ ರಮೇಶ್ ಬೇಗಾರ್ ಅವರ ನೇತೃತ್ವದ ಭಾರತೀಯ ತೀರ್ಥ ಕಲ್ಚರಲ್ ಟ್ರಸ್ಟ್ ಕಾಳಿಂಗನವಳ ಪ್ರತಿಷ್ಠಾನ ವತಿಯಿಂದ, ಮತ್ತೆ ವಿದ್ಯಾಧರ್ ರಾವ್ ಜಲವಳ್ಳಿ ಅವರ ನೇತೃತ್ವದಲ್ಲಿ ಅವರ ಅಪ್ಪನ ಹೆಸರಿನಲ್ಲಿ ಜಲವಳ್ಳಿ ವೆಂಕಟೇಶ್ ರಾಯರ ಸಂಪೂರ್ಣ ಪ್ರಶಸ್ತಿ, ಜಲವಳ್ಳಿ ಪ್ರಶಸ್ತಿ, ಇದೆಲ್ಲ ಮರೆಯಲಾಗದಂತ ಪ್ರಶಸ್ತಿ. ಸ್ಕಂದ ಪ್ರಶಸ್ತಿ ಮತ್ತೆ ಕೆಲವು ಗೌರವ ಸನ್ಮಾನ ಇದು ನಿಮ್ಗೆ ಸಿಕ್ಕಿತ್ತಲ್ಲ ತುಂಬಾ. ಹೌದು, ಬೆಂಗಳೂರಿನಲ್ಲಿ ಮಂಗಳೂರಿನಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಗಣ್ಯರಿಂದ ಗೌರವ. ತುಂಬಾ ಖುಷಿ ಆಯ್ತು ಇವತ್ತು ನಿಮ್ಮಂತ ಒಂದು ಖ್ಯಾತ ಯಕ್ಷಗಾನ ಕಲಾವಿದ್ರೆ ನಮ್ಮ ಸ್ಟುಡಿಯೋದಲ್ಲಿ ಬಂದು ಕೂತ್ಕೊಂಡು ನಮಗೆ ತುಂಬ ಯಕ್ಷಗಾನದ ಬಗ್ಗೆ ತುಂಬ ತಿಳುವಳಿಕೆ ಸಿಕ್ತು. ಹಾಗೆ ನಮ್ಮ ಪ್ರೇಕ್ಷಕರಿಗೂ ತುಂಬ ಖುಷಿ ಆಯಿತು ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ. ದೈಜಿವರ್ಲ್ಡ್ ಪರವಾಗಿ ನಿಮಗೆ ಧನ್ಯವಾದ ಹೇಳ್ತಾ ಧನ್ಯವಾದ ಹೇಳ್ತಿದ್ದೆ. ಹಾಗೆ ಇಷ್ಟೊತ್ತರೆಗೆ ನಮ್ಮ ಕಾರ್ಯಕ್ರಮ ನೀವೆಲ್ಲ ವೀಕ್ಷಣೆ ಮಾಡಿರಿ, ಫೋನ್ ಮಾಡಿ ಮಾತಾಡ್ರಿ, ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದಿ. ಹಾಗೆ ಈ ಕಾರ್ಯಕ್ರಮ ಫೇಸ್ಬುಕ್ಕಲ್ಲಿ ಲೈವ್ ಇತ್ತು, ಯೂಟ್ಯೂಬಲ್ಲೂ ಇನ್ನೊಂದು ಎರಡು ದಿನದಲ್ಲಿ ಬತ್ತತ್ತು, ಟಿ ವಿಯಲ್ಲೂ ಪ್ರಸಾರ ಆಗ್ತಾ ಇತ್ತು. ಈ ಕಾರ್ಯಕ್ರಮ ಕಾಣಿ ನಮ್ಮ ಈ ಕುಂದಾಪುರ ಕನ್ನಡಕ್ಕೆ ನೀವು ನಮಗೆ ಪ್ರೋತ್ಸಾಹ ಕೊಡಿ ಅಂತ ವಿನಂತಿ ಮಾಡ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೆ. ಧನ್ಯವಾದ.